ಹಾಯ್, ಹಲೋ, ನಮಸ್ಕಾರ. ಇದು ಮಣಿಕಂಠ. ನಾನಿವತ್ತು ಮ್ಯಾಥ್ಮೆಟಿಕ್ಸ್ 10th ಸ್ಟ್ಯಾಂಡರ್ಡ್ ಮ್ಯಾಥ್ಮೆಟಿಕ್ಸ್ನ ಟೀಚ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಎರಡನೇ ಚಾಪ್ಟ್ರು ಟ್ರಯಾಂಗಲ್ಸ್. ಯಾವುದಪ್ಪ ಟ್ರಯಾಂಗಲ್ಸ್? ಪಾರ್ಟ್ ಒನ್ನಲ್ಲಿ ಎರಡನೇ ಚಾಪ್ಟ್ರು ಟ್ರಯಾಂಗಲ್ಸ್. ಟ್ರಯಾಂಗಲ್ಸ್ ಏನು? ಟ್ರಯಾಂಗಲ್ಸ್ ಅಂದರೆ ಏನು? ಟ್ರಯಾಂಗಲ್ಸ್, ಟ್ರಯಾಂಗಲ್ಸ್ ಅಂತಂದರೆ ತ್ರೀ ಆ್ಯಂಗಲ್ಸ್. ತ್ರೀ ಆ್ಯಂಗಲ್ಸ್ ಇರುವಂತಹ ಒಂದು ಫಿಗರ್, ಜಿಯೋಮೆಟ್ರಿಕಲ್ ಫಿಗರ್. ಡೆಫಿನೇಷನ್ ಏನಪ್ಪ ಹೇಳುತ್ತೆ ಅಂತಂದರೆ, ಇಟ್ ಈಸ್ ಎ ಕ್ಲೋಸ್ಡ್ ಜಿಯೋಮೆಟ್ರಿಕಲ್ ಫಿಗರ್, ಅಥವಾ ಇಟ್ ಈಸ್ ಎ ಜಿಯೋಮೆಟ್ರಿಕಲ್ ಕ್ಲೋಸ್ಡ್ ಫಿಗರ್. ಹೌದೇನಪ್ಪ, ನೋಡು, ಯಾವುದೇ ಒಂದು ಟ್ರಯಾಂಗಲ್ ಅಬ್ಸರ್ವ್ ಮಾಡ್ಬೋದು. ಟ್ರಯಾಂಗಲ್ ಅಂದರೆ ಈ ಥರ ಇರುತ್ತೆ. ಯಾವ ಥರ ನೋಡಿ, ಇದು ಕ್ಲೋಸ್ ಆಗಿರುತ್ತೆ. ನೋಡು, ನಾಮಕರಣ ಮಾಡೋಣ, ಎ ಬಿ ಸಿ ನಾಮಕರಣ ಮಾಡಿದ್ರೆ ಎ ಬಿ ಸಿ ಬರುತ್ತೆ. ಟ್ರಯಾಂಗಲ್ ಈಸ್ ಎ ಜಿಯೋಮೆಟ್ರಿಕಲ್ ಕ್ಲೋಸ್ಡ್ ಫಿಗರ್, ಕ್ಲೋಸ್ಡ್ ಫಿಗರ್ ವಿಚ್ ಆಸ್ ತ್ರೀ ಆ್ಯಂಗಲ್ಸ್. ಯಾವ್ಯಾವಪ್ಪ ಆ್ಯಂಗಲ್ಸು? ತ್ರೀ ಆ್ಯಂಗಲ್ಸ್ ಇದೆಯಂತೆ. ವಿಚ್ ಆಸ್ ತ್ರೀ ಆ್ಯಂಗಲ್ಸ್, ದಟ್ ಈಸ್ ಆ್ಯಂಗಲ್ ಎ, ಆ್ಯಂಗಲ್ ಬಿ ಆ್ಯಂಡ್ ಆ್ಯಂಗಲ್ ಸಿ, ಅಥವಾ ಆ್ಯಂಗಲ್ ಬಿ ಎ ಸಿ, ಅಥವಾ ಆ್ಯಂಗಲ್ಸ್ ಎ ಬಿ ಸಿ ಹಂಗ, ಅಥವಾ ಆ್ಯಂಗಲ್ ಎ ಸಿ ಬಿ ಅಂತಲೂ ನಾವು ಕರಿಬೋದು. ತ್ರೀ ಸೈಡ್ಸ್ ಏನು? ತ್ರೀ ಸೈಡ್ಸ್ ವಿಚ್ ಆಸ್ ತ್ರೀ ಆ್ಯಂಗಲ್ಸ್, ತ್ರೀ ಸೈಡ್ಸ್. ತ್ರೀ ಸೈಡ್ಸ್ ನೋಡು, ತ್ರೀ ಸೈಡ್ಸ್ ಏನು ಹೇಳ್ತಿದೆ? ತ್ರೀ ಸೈಡ್ಸ್ ಯಾವಪ್ಪ ಅಂತಂದರೆ ಎ ಬಿ, ಬಿ ಸಿ ಆ್ಯಂಡ್ ಎ ಸಿ. ಎ ಬಿ ಇದೊಂದು ಸೈಡು, ಬಿ ಸಿ ಇದೊಂದು ಸೈಡು, ಆ್ಯಂಡ್ ಎ ಸಿ ಇದೊಂದು ಸೈಡು. ಮೂರು ಸೈಡ್ಸ್ ಇದೆ, ತ್ರೀ ಸೈಡ್ಸ್ ಆ್ಯಂಡ್ ತ್ರೀ ವರ್ಟಿಸಿಸ್. ವರ್ಟಿಸಿಸ್ ಯಾವುವು ನೋಡಿಲಿ? ಪಾಯಿಂಟ್ ಇದೊಂದು, ಪಾಯಿಂಟ್ ಇದೊಂದು, ಪಾಯಿಂಟ್ ಇದು. ತ್ರೀ ವರ್ಟಿಸಿಸ್, ವರ್ಟೆಕ್ಸ್ ಎ, ವರ್ಟೆಕ್ಸ್ ಬಿ ಆ್ಯಂಡ್ ವರ್ಟೆಕ್ಸ್ ಸಿ. ತ್ರೀ ವರ್ಟಿಸೀಸ್, ಮೂರು ವರ್ಟಿಸೀಸ್ ಇದೆ. ಅಂದರೆ ಟ್ರಯಾಂಗಲ್ ಅಂತಂದರೆ ಇಟ್ ಈಸ್ ಎ ಜಿಯೋಮೆಟ್ರಿಕಲ್ ಕ್ಲೋಸ್ಡ್ ಫಿಗರ್ ವಿಚ್ ಆಸ್ ತ್ರೀ ಸೈಡ್ಸ್, ತ್ರೀ ಆ್ಯಂಗಲ್ಸ್ ಆ್ಯಂಡ್ ತ್ರೀ ವರ್ಟಿಸೀಸ್. ಇದು ಬಂದುಬಿಟ್ಟು ಡೆಫಿನೇಷನ್. ಅರ್ಥ ಆಗಿರಬೇಕಲ್ಲ, ಟ್ರಯಾಂಗಲ್ ಅಂದರೆ ಅದು ಒಂದು ಕ್ಲೋಸ್ ಆಗಿರುವಂತಹ ಜಿಯೋಮೆಟ್ರಿಕಲ್ ಫಿಗರು. ಅದಕ್ಕೆ ಮೂರು ಸೈಡ್ಸ್ ಇರ್ತವೆ, ಮೂರು ಆ್ಯಂಗಲ್ಸ್ ಇರ್ತವೆ, ಮೂರು ವರ್ಟಿಸೀಸ್ ಇರ್ತವೆ. ಹಾಗೆ ಅವನ್ನ ನಾವು ಗಮನಿಸ್ತಾ ಹೋಗ್ಬೇಕಾದ್ರೆ ಟೈಪ್ಸ್ ಆಫ್ ಟ್ರಯಾಂಗಲ್ಸ್. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಟ್ರಯಾಂಗಲ್ಸಲ್ಲಿ ಯಾವ್ಯಾವ ಥರದವು ಟ್ರಯಾಂಗಲ್ಸ್ ಇದ್ದಾವೆ, ಅಂದರೆ ಟೈಪ್ಸ್ ಆಫ್ ಟ್ರಯಾಂಗಲ್ಸ್ ಯಾವ್ಯಾವ ಥರದವು ಇದ್ದಾವೆ ಅಂತ ನೋಡಿದಾಗ, ಬೇಸ್ಡ್ ಆನ್ ಸೈಡ್ಸ್ ಅಂದರೆ ಎರಡು ರೀತಿ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ ಟ್ರಯಾಂಗಲ್ಸ್ನ. ಹೇಗೆ ಅಂದರೆ, ಒಂದು ಬೇಸ್ಡ್ ಆನ್ ಸೈಡ್ಸ್, ನಾವು ಸೈಡ್ಸನ್ನು ನೋಡಿಕೊಂಡು ನಾವು ಒಂದು ಟ್ರಯಾಂಗಲ್ನ ಗುಂಪು ಮಾಡ್ತೀವಿ. ಆಮೇಲೆ ಬೇಸ್ಡ್ ಆನ್ ಆ್ಯಂಗಲ್ಸ್, ಆ್ಯಂಗಲ್ಸ್ನ ನೋಡಿಕೊಂಡು ನಾವು, ಈ ಆ್ಯಂಗಲ್ಸ್ನ ನೋಡಿಕೊಂಡು ನಾವು ಟ್ರಯಾಂಗಲ್ಸ್ನ ಗ್ರೂಪ್ ಮಾಡ್ತೀವಿ. ಒಂದು ಟ್ರಯಾಂಗಲ್ಸ್ ಬೇಸ್ಡ್ ಆನ್ ಸೈಡ್ಸು ಯಾವ್ಯಾವ ಬರ್ತಾವಪ್ಪ ಅಂತಂದರೆ, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್. ಬೇಸ್ಡ್ ಆನ್ ಸೈಡ್ಸಲ್ಲಿ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅನ್ನೋದೊಂದು, ಆಮೇಲೆ ಐಸೋಸೆಲಸ್ ಟ್ರಯಾಂಗಲ್ ಅನ್ನೋದು ಇನ್ನೊಂದು, ಆಮೇಲೆ ಸ್ಕೇಲ್ ಆ್ಯಂಡ್ ಟ್ರಯಾಂಗಲ್ ಅನ್ನೋದು ಇನ್ನೊಂದು ಬರುತ್ತೆ. ಬೇಸ್ಡ್ ಆನ್ ಸೈಡ್ಸಲ್ಲಿ ಮೂರು ಥರ ಇದೆ. ಅದು ಯಾವ್ದಾದಪ್ಪ ಅಂದರೆ, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ಲು, ಐಸೋಸೆಲಸ್ ಟ್ರಯಾಂಗಲ್ಲು, ಮತ್ತು ಸ್ಕೇಲ್ ಆ್ಯಂಡ್ ಟ್ರಯಾಂಗಲ್ಲು ಇರುತ್ತೆ. ನಾವು ಗಮನಿಸ್ತಾ ಹೋದರೆ ಬೇಸ್ಡ್ ಆನ್ ಆ್ಯಂಗಲ್ಸ್, ಆ್ಯಂಗಲ್ಸ್ನ ನಾವು ಗುಂಪಾಗಿ ಇಟ್ಕೊಂಡು ಅಥವಾ ಮುಖ್ಯವಾಗಿ ಇಟ್ಕೊಂಡು ಡಿವೈಡ್ ಮಾಡ್ತಾ ಹೋದರೆ ಅದರಲ್ಲಿ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್, ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಒಂದಾಗುತ್ತೆ. ಇನ್ನೊಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್, ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅನ್ನೋದು ಒಂದು ಸಿಗುತ್ತೆ. ಆಮೇಲೆ ಅಬ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅನ್ನೋದು ಒಂದು ಸಿಗುತ್ತೆ. ನೆಕ್ಸ್ಟ್ ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್. ಬೇಸ್ಡ್ ಆನ್ ಆ್ಯಂಗಲ್ಸ್ ನಾವು ಡಿವೈಡ್ ಮಾಡಿದಾಗ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲು, ರೈಟ್ ಆ್ಯಂಗಲ್ ಟ್ರಯಾಂಗಲು, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲು, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲು. ಏನು, ಏನು ಸಂಬಂಧ ಇದಕ್ಕೆ, ಹೆಂಗಿದೆ, ಏನೇನಿದ್ದಾವೆ, ಯಾವ ಯಾವ್ಯಾವ ಟ್ರಯಾಂಗಲ್ ಯಾವ್ಯಾವ ಥರ ಇದೆ, ಏನಕ್ಕೋಸ್ಕರ ಆ ಥರ ಕರ್ಕೊಂಡಿದ್ದಾರೆ ಅಂತ ಗಮನಿಸೋಣ. ನೋಡಿ, ಈಕ್ವಿಲ್ಯಾಟ್ರಲ್, ಈಕ್ವಿಲ್ಯಾಟ್ರಲ್, ಲ್ಯಾಟ್ರಲ್ ಮೀನ್ಸ್ ಸೈಡ್ ಅಂತ, ಲ್ಯಾಟ್ರಲ್ ಮೀನ್ಸ್ ಸೈಡ್ ಅಂತ. ಈಕ್ವಿಲ್ಯಾಟ್ರಲ್ ಮೀನ್ಸ್ ಎಲ್ಲ ಸೈಡ್ಸು ಈಕ್ವಲ್ ಇದ್ದಾವೆ, ಈಕ್ವಲ್ ಸೈಡ್ಸ್. ಏನು ಹೇಳ್ತಿದೆ? ಈಕ್ವಿ ಲ್ಯಾಟ್ರಲ್, ಈಕ್ವಲ್ ಸೈಡ್ಸ್. ಇದರಲ್ಲಿ ಅಬ್ಸರ್ವ್ ಮಾಡ್ಬೋದು ಎ ಬಿ, ಬಿ ಸಿ ಮತ್ತು ಎ ಸಿ, ಇವು ಮೂರು ಸೈಡ್ಸ್ ಕಾಣ್ತಿದೆ. ಯಾವುದು ನೋಡಿ, ಎ ಬಿ, ಬಿ ಸಿ ಮತ್ತು ಎ ಸಿ, ಎ ಬಿ, ಬಿ ಸಿ ಮತ್ತು ಎ ಸಿ, ಮೂರು ಸೈಡ್ಸ್ ಕಾಣ್ತಿದೆ. ಆ ಮೂರು ಸೈಡ್ಸು ಏನು ಹೇಳ್ಬೋದಪ್ಪ ಅಂತಂದರೆ, ಎ ಬಿ ಇಸ್ ಈಕ್ವಲ್ ಟು ಬಿ ಸಿ ಇಸ್ ಈಕ್ವಲ್ ಟು ಎ ಸಿ. ಈ ಸೈಡ್ಗೆ ಈ ಸೈಡ್ ಈಕ್ವಲ್ ಆಗಿರುತ್ತೆ, ಈ ಸೈಡ್ಗೆ ಈ ಸೈಡ್ ಈಕ್ವಲ್ ಆಗಿರುತ್ತೆ, ಈ ಸೈಡ್ಗೆ ಈ ಸೈಡು ಈಕ್ವಲ್ ಆಗಿರುತ್ತೆ. ಅಂದರೆ ಮೂರು ಸೈಡ್ಸು ಈಕ್ವಲ್ ಆಗಿರುತ್ತೆ. ಅಂದರೆ ನಾವೇನು ಹೇಳ್ಬೋದು, ಆಲ್ ದ ಸೈಡ್ಸ್ ಆರ್ ಈಕ್ವಲ್ ಇನ್ ಎ ಟ್ರಯಾಂಗಲ್.
If all the sides are equal, then we call it as equilateral triangle. Next, isosceles triangle. Isosceles triangle antandre any two sides of the triangle, yavadadru eradu sides ivaga consider madana AB athwa AC, AB matte AC eradu AB matte AC ee side ge ee side equal irutte, but ee side different agirutte. Andre any two sides of the triangle enagirbeku equal agirbeku. If in a triangle, if any two sides are equal, then the triangle is called as isosceles triangle. Now en helbodu AB is equal to AC but not equal to BC. Andre any two sides are always equal in isosceles triangle. Matte munde hogana scalen triangle. Idu ondu based on sides alli divide madirantadu scalen triangle. Scalen triangle andre ಅದರಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು ಯಾವುದೇ ಸೈಡ್ಸು ಒಂದಕ್ಕೊಂದು ಸಂಬಂಧ ಇರಲ್ಲ, ಒಂದಕ್ಕೊಂದು ಡಿಫ್ರೆಂಟ್ ಇರ್ತವೆ. ಇಫ್ ಇನ್ ಎ ಟ್ರಯಾಂಗಲ್, ಇಫ್ ಆಲ್ ದ ಸೈಡ್ಸ್ ಆರ್ ಡಿಫ್ರೆಂಟ್ ವಿಚ್ ಆರ್ ನಾಟ್ ಈಕ್ವಲ್ ಟು ಒನ್ ಅನದರ್, ದೆನ್ ದ ಟ್ರಯಾಂಗಲ್ ಇಸ್ ಕಾಲ್ಡ್ ಆಸ್ ಸ್ಕೇಲನ್ ಟ್ರಯಾಂಗಲ್. ಆಲ್ ಸೈಡ್ಸ್ ಆರ್ ನಾಟ್ ಈಕ್ವಲ್, ಏನು ಹೇಳ್ಬೋದು, ಆಲ್ ಸೈಡ್ಸ್ ಆರ್ ನಾಟ್ ಈಕ್ವಲ್. ಇಷ್ಟು ಬೇಸ್ಡ್ ಆನ್ ಆ್ಯಂಗಲ್, ಬೇಸ್ಡ್ ಆನ್ ಸೈಡ್ಸ್. ನೋಡು ಮತ್ತೆ ಬೇಸ್ಡ್ ಆನ್ ಆ್ಯಂಗಲ್ಸ್ ಹೇಳೋದಾದರೆ, ಬೇಸ್ಡ್ ಆನ್ ಆ್ಯಂಗಲ್ಸ್ ಹೇಳೋದಾದರೆ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್, ರೈಟ್ ಆ್ಯಂಗಲ್ ಟ್ರಯಾಂಗಲ್, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್, ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್. ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಇನ್ ಒಂದು ಟ್ರಯಾಂಗಲಲ್ಲಿ ಮೂರು ಆ್ಯಂಗಲ್ಸ್ ಇರುತ್ತೆ, ಆ ಮೂರು ಆ್ಯಂಗಲ್ಸು ಅಕ್ಯೂಟ್ ಆಗೇ ಇರುತ್ತೆ. ಅಕ್ಯೂಟ್ ಆಗೇ ಇರುತ್ತೆ ಅಂತಂದರೆ ಅಕ್ಯೂಟ್ ಆ್ಯಂಗಲ್ ಅಂತಂದರೆ ಇಟ್ ಈಸ್ ಗ್ರೇಟರ್ ದ್ಯಾನ್ 0 degree ಆ್ಯಂಡ್ ಲೆಸ್ ದ್ಯಾನ್ 90 degree. ನಿಮಗೆ ಗೊತ್ತಿರೋದೆ ಆಲ್ ದ ಆ್ಯಂಗಲ್ಸ್ ಮೆಜರ್ಸ್ ಲೆಸ್ ದ್ಯಾನ್ 90 degree, ಮೀನ್ಸ್ greater than 0 degree and measures less than 90 degree. Next, right angle triangle antandre yenappa, right angle triangle antandre moore angle irutte, ondu triangle alli moore angle irutte, adralli yavadadru ond angle 90 degree irutte, exactly equal to 90 degree idde irutte. ಏನು ನೋಡು, ಇದರಲ್ಲಿ ಆ್ಯಂಗಲ್ ಬಿ ಇಸ್ ಈಕ್ವಲ್ ಟು 90 degree, ಆ್ಯಂಗಲ್ ಬಿ ಇಸ್ ಈಕ್ವಲ್ ಟು 90 degree ಇದೆ. ಒನ್ ಆಫ್ ದಿ ಆ್ಯಂಗಲ್ ಮೆಜರ್ಸ್ ಎಕ್ಸಾಕ್ಟ್ಲಿ 90 degree. ವಾಟ್ ಈಸ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತಂದರೆ, ಇಫ್ ಇನ್ ಇನ್ ಎ ಟ್ರಯಾಂಗಲ್ ಇಫ್ ಒನ್ ಆಫ್ ದಿ ಆ್ಯಂಗಲ್ ಮೆಜರ್ಸ್ ಎಕ್ಸಾಕ್ಟ್ಲಿ 90 degree, ದೆನ್ ವಿ ಕಾಲ್ ಇಟ್ ಆ್ಯಸ್ ರೈಟ್ ಆ್ಯಂಗಲ್ ಟ್ರಯಾಂಗಲ್. ಹಂಗೆ ಮುಂದೆ ಹೋಗೋಣ, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್. ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅಂತಂದರೆ ಯಾವುದಾದ್ರೂ ಒಂದು ಆ್ಯಂಗಲ್ಲು, ಯಾವುದಾದ್ರೂ ಒಂದು ಆ್ಯಂಗಲ್ಲು ಗ್ರೇಟರ್ ದ್ಯಾನ್ 90 degree ಆ್ಯಂಡ್ ಲೆಸ್ ದ್ಯಾನ್ 180 degree ಇತ್ತಂದರೆ ಅದನ್ನು ನಾವು ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಕರಿತೀವಿ. ನೋಡಿ ಇಲ್ಲಿ ಆ್ಯಂಗಲ್ ಬಿ ಇಸ್ ಈಕ್ವಲ್ ಟು ಎಷ್ಟಿದೆ, 120 degree ಇದೆ. ಐದರ್ ಇಟ್ ಮೇ ಬಿ 120, 130, 160, 180, 179, ಯಾವ ಥರ ಬೇಕಾದರೂ ಇರ್ಬೋದು, ಬಟ್ ಇಟ್ ಶುಡ್ ಬಿ ಆಲ್ವೇಸ್ ಗ್ರೇಟರ್ ದ್ಯಾನ್ 90 degree ಆ್ಯಂಡ್ ಲೆಸ್ ದ್ಯಾನ್ 180 degree. ಅದನ್ನು ನಾವೇನಂತ ಕರಿತೀವಿ, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಮೋರ್ ಇದೆ, ಯಾವುದಪ್ಪ ಅಂದರೆ ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್. ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್ ಇಲ್ಲಿ ಗಮನಿಸ್ಬೋದು, ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್ ಅಂದರೆ ನಾವೇನು ಹೇಳ್ಬೋದು ಅಂದರೆ ಎಲ್ಲ ಆ್ಯಂಗಲ್ಸು ಎಕ್ಸಾಕ್ಟ್ಲಿ ಮೆಜರ್ 60 degree. ಎಲ್ಲ ಆ್ಯಂಗಲ್ಸ್ ಎಷ್ಟು ಮೆಜರ್ ಆಗುತ್ತಪ್ಪ, ಆ್ಯಂಗಲ್ ಮೆಜರ್ಮೆಂಟು 60 degree ಇರುತ್ತೆ. ಮೂರು ಆ್ಯಂಗಲ್ ಇದೆ ಟ್ರಯಾಂಗಲಲ್ಲಿ, ಆ ಮೂರು ಆ್ಯಂಗಲು 60 degree ಮೆಜರ್ ಮಾಡ್ತಿದೆ ಅಂದರೆ 3 6 18, ಮೀನ್ಸ್ 180 degree. ನಾವು ಆ್ಯಂಗಲ್ ಸಮ್ ಪ್ರಾಪರ್ಟಿ ನೋಡಿದಾಗ ದ ಸಮ್ ಆಫ್ ಆಲ್ ದ ಆ್ಯಂಗಲ್ಸ್ ಇನ್ ಎ ಟ್ರಯಾಂಗಲ್ 180 degree ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿದಾಗ ಒಂದೊಂದು ಆ್ಯಂಗಲು ಎಷ್ಟು ಮೆಜರ್ ಮಾಡುತ್ತಪ್ಪ ಅಂತಂದರೆ 60 degree. ಆ ಆ್ಯಂಗಲ್ ಆ ಥರ ಟ್ರಯಾಂಗಲ್ಗೆ ನಾವೇನಂತ ಕರಿತೀವಿ, ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್. ಅಂದರೆ ಆಲ್ ದ ಆ್ಯಂಗಲ್ಸ್ ಮೆಜರ್ಸ್ ಎಕ್ಸಾಕ್ಟ್ಲಿ 90 degree. ಇಫ್ ಇನ್ ಎ ಟ್ರಯಾಂಗಲ್ ಇಫ್ ಆಲ್ ದ ಆ್ಯಂಗಲ್ಸ್ ಮೆಜರ್ಸ್ ಎಕ್ಸಾಕ್ಟ್ಲಿ 60 degree, ದೆನ್ ದ ಟ್ರಯಾಂಗಲ್ ಈಸ್ ಕಾಲ್ಡ್ ಈಕ್ವಿ ಆ್ಯಂಗ್ಯುಲರ್ ಟ್ರಯಾಂಗಲ್. ಇಷ್ಟು ಟೈಪ್ಸ್ ಆಫ್ ಟ್ರಯಾಂಗಲ್ಸು, ಬೇಸ್ಡ್ ಆನ್ ಸೈಡ್ಸು ಮತ್ತು ಬೇಸ್ಡ್ ಆನ್ ಆ್ಯಂಗಲ್ಸ್ ಆಯಿತು. ಮರಿಬಾರ್ದು, ಒಂದ್ಸತಿ ರೀಕಾಲ್ ಮಾಡೋಣ. ಬೇಸ್ಡ್ ಆನ್ ಸೈಡ್ಸ್ ಅಂದರೆ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್. ಇನ್ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಆಲ್ ದಿ ಸೈಡ್ಸ್ ಆರ್ ಈಕ್ವಲ್, ಎ ಬಿ ಇಸ್ ಈಕ್ವಲ್ ಟು ಬಿ ಸಿ ಇಸ್ ಈಕ್ವಲ್ ಟು ಎ ಸಿ. ಇನ್ ಐಸೋಸೆಲಸ್ ಟ್ರಯಾಂಗಲ್ ಎನಿ ಟೂ ಸೈಡ್ಸ್ ಆಫ್ ದಿ ಟ್ರಯಾಂಗಲ್ ಆರ್ ಈಕ್ವಲ್, ಎ ಬಿ ಇಸ್ ಈಕ್ವಲ್ ಟು ಎ ಸಿ ಬಟ್ ನಾಟ್ ಈಕ್ವಲ್ ಟು ಬಿ ಸಿ. ಸ್ಕೇಲನ್ ಟ್ರಯಾಂಗಲ್ ಮೀನ್ಸ್ ಇಫ್ ಇಟ್ ಇನ್ ಎ ಟ್ರಯಾಂಗಲ್ ಇಫ್ ಆಲ್ ದ ಸೈಡ್ಸ್ ಆರ್ ನಾಟ್ ಈಕ್ವಲ್ ಟು ಒನ್ ಅನದರ್, ದೆನ್ ಇಟ್ ಈಸ್ ಕಾಲ್ಡ್ ಸ್ಕೇಲನ್ ಟ್ರಯಾಂಗಲ್. ಹಾಗೆ ಬೇಸ್ಡ್ ಆನ್ ಆ್ಯಂಗಲ್ಸ್ ಬಂದಾಗ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್. ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಮೀನ್ಸ್ ಇಫ್ ಇಟ್ ಇನ್ ಎ ಟ್ರಯಾಂಗಲ್ ಇಫ್ ಆಲ್ ದ ಆ್ಯಂಗಲ್ಸ್ ಆರ್ ಅಕ್ಯೂಟ್ ಆ್ಯಂಗಲ್ಸ್ ಮೀನ್ಸ್ ವಿಚ್ ಮೆಜರ್ಸ್ ಗ್ರೇಟರ್ ದ್ಯಾನ್ 0 degree ಆ್ಯಂಡ್ ಲೆಸ್ ದ್ಯಾನ್ 90 degree, ದೆನ್ ದ ಆ್ಯಂಗಲ್ ಟ್ರಯಾಂಗಲ್ ಇಸ್ ಕಾಲ್ಡ್ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್. ಮತ್ತು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತಂದರೆ ಇನ್ ಎ ಟ್ರಯಾಂಗಲ್
If any one of the angle measures exactly 90 degree, then the triangle is called right angle triangle. Obtuse angle triangle andre, if it in a triangle, if the any one of the angle measures greater than 90 degree, less than 180 degree, then the angle triangle is called obtuse angle triangle. Equiangular triangle. Equiangular triangle means all the angles measures exactly 60 degree. This is about types of triangles. Next, if you move on, munduku hodre, perimeter of the triangle. Yavde perimeter. Ivishtu angles namage gothaytu, types of triangles gothaytu. Total estu siktu 1 2 3 4 5 6 7 types siktu. Adralli naavu yavde triangle ge perimeter kandidibeku antandre we should do sum of all the sides. Ivaga sum of all the sides andre AB plus BC plus CA athwa AC. Sum of all the sides madidre namage perimeter of the triangle sigutte. Hage area of the triangle. First of all, area kandidibekandre naavu yavadadru eradu perpendicular distance na multiply madidre namage area sigutte. Nodi yav tara antandre ivaga area of triangle tagondaga half into base into height. Idu hengu antu formula antandre nanondu rectangle tagutini, rectangle ABCD aduna exactly equal age eradu bhaga martini. Area of rectangle namige gottu A is equal to length into breadth. See, nee observe madabodu length into breadth anado 2 perpendicular distance. Length anadondu distance, B anadondu distance, avu ondukkondu perpendicular irutave. Perpendicular antandre exactly 90 degree irutte. ನೋಡು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇದ್ರ ಪಾರ್ಟು ಹಾಫ್ ಇಂಟು ಎಲ್ ಇಂಟು ಬಿ, ಇದ್ರ ಪಾರ್ಟು ಹಾಫ್ ಇಂಟು ಎಲ್ ಇಂಟು ಬಿ, ಎರಡೂ ಆ್ಯಡ್ ಮಾಡಿದಾಗ ನಮಗೆ ಒಂದು ಎಲ್ ಇಂಟು ಬಿ ಬರುತ್ತೆ. ಸೊ ಹಾಫ್ ಇಂಟು ಬೇಸ್ ಇಂಟು ಹೈಟ್ ಹೆಂಗೆ ಬಂತಪ್ಪ ಅಂದರೆ, ಒಂದು ರೆಕ್ಟ್ಯಾಂಗಲ್ನ ನಾವು ಎರಡು ಭಾಗ ಮಾಡಿದಾಗ ಅದ್ರಾಗ ಏರಿಯಾ ತಗೊಂಡಾಗ ರೆಕ್ಟ್ಯಾಂಗಲ್ದು ಅರ್ಧದಷ್ಟು ಏರಿಯಾ ಇರುತ್ತೆ. ದಟ್ ಈಸ್ ಹಾಫ್ ಇಂಟು ಲೆಂತ್ ಇಂಟು ಬ್ರೆಡ್. ಇದು ರೆಕ್ಟ್ಯಾಂಗಲೇ ತಗೋಬೋದು ಅಂತಿಲ್ಲ, ಪ್ಯಾರಲಲೋಗ್ರಾಮ್ ತಗೋಬೋದು. ಪ್ಯಾರಲಲೋಗ್ರಾಮ್ ತಗೊಂಡ್ರೆ ಇದು ಹೈಟ್ ಬರುತ್ತೆ, ಇದು ಹಿಂಗೆ ಬರುತ್ತೆ. ನಾವು ಇದನ್ನು ಡಿವೈಡ್ ಮಾಡಿದಾಗ ಇಲ್ಲಿ ಹೈಟು ಮತ್ತು ಬೇಸ್ನ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಏರಿಯಾ ಆಫ್ ಟ್ರಯಾಂಗಲ್, ಒನ್ ಮೋರ್ ಫಾರ್ಮುಲಾ ಗಿವನ್ ಬೈ ಹೆರಾನ್ಸ್. ಹೆರಾನ್ಸ್ ಫಾರ್ಮುಲಾ ಅಂತ ಕರೀತಾರೆ. ದಟ್ ಈಸ್ ಸ್ಕ್ವೇರ್ ರೂಟ್ ಆಫ್ ಎಸ್ ಇಂಟು ಎಸ್ ಮೈನಸ್ ಎ ಇಂಟು ಎಸ್ ಮೈನಸ್ ಬಿ ಇಂಟು ಎಸ್ ಮೈನಸ್ ಸಿ, ವೇರ್ ಎಸ್ ಈಸ್ ಈಕ್ವಲ್ ಟು ಎ ಪ್ಲಸ್ ಬಿ ಪ್ಲಸ್ ಸಿ ಬೈ ಟು. ಎ ಕಮ ಬಿ ಕಮ ಸಿ ಅಂದರೆ ದೀಸ್ ಆರ್ ದಿ ಲೆಂತ್ಸ್ ಆಫ್ ದಿ ಸೈಡ್ಸ್ ಆಫ್ ಎ ಟ್ರಯಾಂಗಲ್. ಯಾವುದಾದ್ರೂ ಟ್ರಯಾಂಗಲ್ ಆಗಿರ್ಬೋದು, ಸ್ಕೇಲ್ ಆ್ಯಂಡ್ ಟ್ರಯಾಂಗಲ್ ಆದರೆ ನಾವು ಯೂಶ್ವಲಿ ಸ್ಕೇಲ್ ಆ್ಯಂಡ್ ಟ್ರಯಾಂಗಲ್ಗೆ ನಾವು ಏರಿಯಾ ಕಂಡುಹಿಡಿಯೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಮೂರು ಸೈಡ್ಸ್ ಕೊಟ್ಟಿದ್ದಾಗ ಹೈಟ್ ಗೊತ್ತಿರಲ್ಲ ಮತ್ತು ಬೇಸ್ ಗೊತ್ತಿರಲ್ಲ, ಬೇಸ್ ಗೊತ್ತಿರುತ್ತೆ ಹೈಟ್ ಗೊತ್ತಿರಲ್ಲ, ಬಟ್ ಎಲ್ಲ ಸೈಡ್ಸ್ ಮೆಜರ್ಮೆಂಟ್ ಗೊತ್ತಿದ್ದಾಗ ನಾವು ಏರಿಯಾ ಕಂಡುಹಿಡಿಯೋಕ್ಕೆ ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. ದಟ್ ಈಸ್ ಏರಿಯಾ ಆಫ್ ಟ್ರಯಾಂಗಲ್ ಎಸ್ ಇಂಟು ಎಸ್ ಮೈನಸ್ ಎ ಇಂಟು ಎಸ್ ಮೈನಸ್ ಬಿ ಇಂಟು ಎಸ್ ಮೈನಸ್ ಸಿ, ವೇರ್ ಎಸ್ ಎಸ್ ಅಂದರೆ ಸೆಮಿ ಪೆರಿಮೀಟರ್. ಸೆಮಿ ಪೆರಿಮೀಟರ್ ಸಿ, ಎ ಪ್ಲಸ್ ಬಿ ಪ್ಲಸ್ ಸಿ ಅಂದರೆ ಎಲ್ಲ ಸಮ್ ಆಫ್ ಆಲ್ ದಿ ಸೈಡ್ಸ್ ಡಿವೈಡೆಡ್ ಬೈ ಟೂ ಮೀನ್ಸ್ ಅರ್ಧ. ಸೆಮಿ ಪೆರಿಮೀಟರ್ ಅಂತ ಕರಿತೀವಿ. ಗೊತ್ತಾಯ್ತಲ್ಲ. ಮತ್ತು ನಾನು ಏರಿಯಾ ಆಫ್ ಟ್ರಯಾಂಗಲ್, ಪರ್ಟಿಕ್ಯುಲರ್ ಟ್ರಯಾಂಗಲ್ಗೆ ಏರಿಯಾ ಆಫ್ ಟ್ರಯಾಂಗಲ್ ಹಾಫ್ ಇಂಟು ಬೇಸ್ ಇಂಟು ಹೈಟ್ ಹೇಗೆ ಕನ್ಸಿಡರ್ ಮಾಡ್ಕೊಳ್ಳೋದನ್ನು ನೋಡ್ತಾ ಹೋಗೋಣ. ಹೌ ಟು ಫೈಂಡ್ ದ ಏರಿಯಾ ಆಫ್ ಟ್ರಯಾಂಗಲ್. ನಾವು ಟ್ರಯಾಂಗಲ್ದು ಏರಿಯಾ ಹೆಂಗಪ್ಪ ಕಂಡುಹಿಡಿಯೋದು ಅನ್ನೋದು ಇದು ಬೇಸಿಕ್ಸ್. ಇದನ್ನು ನಾವು ಕಲೀಲೇಬೇಕು ಬಿಫೋರ್ ಗೋಯಿಂಗ್ ಟು ಟ್ರಯಾಂಗಲ್ಸ್ ಚಾಪ್ಟರ್. ಈ ಬೇಸಿಕ್ಸ್ನ ನಾವು ಕಲಿತ್ರೆ ಮುಂದೆ ಚಾಪ್ಟರಲ್ಲಿ ತುಂಬ ಈಸಿ ಆಗುತ್ತೆ. ಎದಕ್ಕೆ ನಾವು ಡೈರೆಕ್ಟಾಗಿ ಏರಿಯಾ ಬರ್ಕೊಂತ ಹೋಗ್ತೀವಿ, ಅವಾಗ ಇದು ಹೆಂಗೆ ಬಂತು ಅನ್ನೋ ಪ್ರಶ್ನೆ ಇರಬಾರ್ದು ತಲೆಯಲ್ಲಿ. ಅದಕ್ಕೋಸ್ಕರ ಇಲ್ಲೇ ಕಲ್ತುಬಿಡಿ. ಹೆಂಗೆ ಹೌ ಟು ಫೈಂಡ್ ದ ಏರಿಯಾ ಆಫ್ ಟ್ರಯಾಂಗಲ್? ಫಸ್ಟು ನಮಗೆ ಏರಿಯಾ ಕಂಡುಹಿಡಿಬೇಕು ಅಂತಂದರೆ ಹಾಫ್ ಅನ್ನೋದು ಕಾನ್ಸ್ಟೆಂಟು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಸ್ ಅಂದ್ರೇನು, ಹೈಟ್ ಅಂದ್ರೇನು, ಅದ್ರ ಬಗ್ಗೆ ಗೊತ್ತಿರಬೇಕು. ಯಾವುದು ಬೇಸು ಯಾವುದು ಹೈಟು ಅನ್ನೋದು ಗೊತ್ತಿದ್ರೆ ನಾವು ಆರಾಮ್ಸೆ ಬರ್ಕೊಬೋದು. ಹಂಗೆ ಇವಾಗ ನಾನು ಫಸ್ಟ್ಗೆ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ದು ಏರಿಯಾ ಹೆಂಗೆ ಕಂಡುಹಿಡಿಯೋದು ನೋಡೋಣ. ನೋಡು, ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಅಂತಂದರೆ ನಾನು ಏನು ಹೇಳಿದೆ ಆಗಲೇ, ಒಂದು ಟ್ರಯಾಂಗಲಲ್ಲಿ ಮೂರು ಆ್ಯಂಗಲ್ಸು ಲೆಸ್ ದ್ಯಾನ್ 90 ಡಿಗ್ರಿ ಗ್ರೇಟರ್ ದನ್ 0 ಡಿಗ್ರಿ ಇತ್ತಂದರೆ ಅದನ್ನು ಅಕ್ಯೂಟ್ ಆ್ಯಂಗಲ್ ಅಂತ ಕರಿತೀವಿ, ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಕರಿತೀವಿ. ಒಂದು ಟ್ರಯಾಂಗಲು, ಇದಕ್ಕೆ ನಾಮಕರಣ ಮಾಡೋಣ ಎ ಬಿ ಸಿ. ನೋಡು, ಇದರಲ್ಲಿ ಮೂರು ಸೈಡ್ಸ್ ಇದೆ, ಎ ಬಿ ಮತ್ತು ಬಿ ಸಿ ಮತ್ತು ಎ ಸಿ. ಇದು ಮೂರು ಸೈಡ್ಸು, ಎ ಬಿ ಬಿ ಸಿ ಮತ್ತು ಎ ಸಿ, ಇದು ಮೂರು ಸೈಡ್ಸ್ ಇದೆ. ಹೆಂಗೆ ಇದರಲ್ಲಿ ಏರಿಯಾ ಕಂಡುಹಿಡಿಬೇಕಂದ್ರೆ ಫಸ್ಟು ನಾವು ಬೇಸನ್ನು ಕನ್ಸಿಡರ್ ಮಾಡಬೇಕು. ವೆನ್ ಬಿ ಸಿ ಆ್ಯಸ್ ಬೇಸ್, ಎನ್ ವೆನ್ ಬಿ ಸಿ ಆ್ಯಸ್ ಬೇಸ್, ವೆನ್ ಬಿ ಸಿ ಆ್ಯಸ್ ಬೇಸ್, ಬೇಸ್ ಆದಾಗ, ಬಿ ಸಿ ಅನ್ನೋದು ಬೇಸ್ ಆದಾಗ ಏನು ಬರುತ್ತೆ ಏರಿಯಾ? ಸೊ ಬಿ ಸಿಗೆ
ನಮಗೆ ಇವಾಗ ಬಿ ಸಿ ಬೇಸ್ ಆದಾಗ ನಮಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಬೇಕು. ಇಲ್ಲಿ ಯಾವುದು ಎ ಬಿ ಅನ್ನೋದು ಪರ್ಪೆಂಡಿಕ್ಯುಲರ್ ಅಲ್ಲ, ಎ ಸಿ ಅನ್ನೋದು ಪರ್ಪೆಂಡಿಕ್ಯುಲರ್ ಅಲ್ಲ, ಬಟ್ ನಮಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಬೇಕು. ಅಂದರೆ 90 ಡಿಗ್ರಿ ಇರೋವಂತಹ ಡಿಸ್ಟೆನ್ಸೇ ಬೇಕು. ಹಾಗಾಗಿ ನಾವು ಏರಿಯಾ ಕಂಡಕ್ಟ್ ಅಂದರೆ ಹೈಟ್ ಬೇಕು. ಹೈಟ್ ಅಂತಂದರೆ ಇಟ್ ಶುಡ್ ಬಿ ಆಲ್ವೇಸ್ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಫ್ರಮ್ ದಿ ಬೇಸ್. ಸೊ ಹೈಟ್ ಬೇಕಂದಾಗ ನಾವು ಎ ಇಂದ ಪಾಯಿಂಟ್ ವರ್ಟಿಸಿಸ್ ಎ ವರ್ಟೆಕ್ಸ್ ಎ ಇಂದ ಒಂದು ಎಕ್ಸಾಕ್ಟ್ಲಿ ಆಲ್ಟಿಟ್ಯೂಡ್ನ ಹೇಳ್ಕೊಂಡು ಎಕ್ಸಾಕ್ಟ್ಲಿ ಆಲ್ಟಿಟ್ಯೂಡ್ನ ಅಂದರೆ ಬಿ ಸಿಗೆ ಎಕ್ಸಾಕ್ಟ್ಲಿ 90 ಡಿಗ್ರಿ ಅದನ್ನು ನಾವು ಎ ಡಿ ಅಂತ ಮೆನ್ಷನ್ ಮಾಡಿಕೊಂಡು ಇಲ್ಲಿ ಆ್ಯಂಗಲ್ ಎಕ್ಸಾಕ್ಟ್ಲಿ ಎಷ್ಟಿರಬೇಕು 90 ಡಿಗ್ರಿ. ಈಗ ನಾನು ಏರಿಯಾ ಕಂಡುಹಿಡಿಬೇಕಂತಂದರೆ ಬಿ ಸಿಗೆ ಎ ಡಿನ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಏರಿಯಾ ಸಿಗುತ್ತೆ. ಸೊ ವೆನ್ ಬಿ ಸಿ ಆ್ಯಸ್ ಬೇಸ್ ಆದಾಗ ಹಾಫ್ ಇಂಟು ಬಿ ಸಿ ಇಂಟು ಎ ಡಿ ಈ ಥರ ನಾವು ಏರಿಯಾನ ಬರ್ಕೊಬೋದು, ಏರಿಯಾನ ಕಂಡುಹಿಡಿದ್ಬೋದು. ಹಾಗೆ ಒಬ್ಬ ಕೇಳ್ತಾನೆ ಸ್ಟೂಡೆಂಟು, ಏನಪ್ಪ ವೆನ್ ಸರ್ ಎ ಬಿ ಬೇಸ್ ಆದರೆ ಹೆಂಗೆ ಸರ್ ಕಂಡುಹಿಡಿಯೋದು ಅಂತಂದಾಗ, ನೋಡಪ್ಪ ಎ ಬಿ ಬೇಸ್ ಆದಾಗ ಹೆಂಗೆ ಕಂಡುಹಿಡಿಯೋದು ಅಂತಂದರೆ ಅದು ಸಿಂಪಲ್ಲು. ವೆನ್ ಎ ಬಿ ಆ್ಯಸ್ ಬೇಸ್, ಎ ಬಿ ಆ್ಯಸ್ ಬೇಸ್ ತಗೊಂಡಾಗ ನೋಡು ಎ ಬಿಗೆ ಮತ್ತೆ ಎ ಬಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಯಾವುದಾದ್ರೂ ಇದೆಯಾ? ಇದು ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್, ಸೊ ಯಾವುದು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇರಲ್ಲ. ಸೊ ಫ್ರಮ್ ವರ್ಟೆಕ್ಸ್ ಸಿ ಇಂದ ನಾನೇನು ಮಾಡ್ತೀನಿ, ಒಂದು ಲೈನನ್ನು ಮತ್ತೆ ಆಲ್ಟಿಟ್ಯೂಡ್ ಎಳಿತೀನಿ, ಇದನ್ನು ಇ ಅಂತ ಮೆನ್ಷನ್ ಮಾಡ್ತೀನಿ. ಏನಂತ ಮೆನ್ಷನ್ ಮಾಡ್ತೀನಿ? ಇ ಅಂತ. ಸೊ ಎ ಬಿ ಶುಡ್ ಬಿ ಪರ್ಪೆಂಡಿಕ್ಯುಲರ್ ಟು ಇ ಸಿ, ಅಂದರೆ ಎಕ್ಸಾಕ್ಟ್ಲಿ 90 ಡಿಗ್ರಿ ಇರಬೇಕು. ಯಾಕಂದರೆ ಏರಿಯಾ ಕಂಡುಹಿಡಬೇಕಂದ್ರೆ ನಮ್ಮ ತಲೆಯಲ್ಲಿ ಯಾವಾಗಲೂ ಇರಬೇಕು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ನ ಮಲ್ಟಿಪ್ಲೈ ಮಾಡಿದ್ರೆ ಮಾತ್ರ ನಮಗೆ ಏರಿಯಾ ಸಿಗುತ್ತೆ ಅನ್ನೋದು ಯಾವಾಗಲೂ ತಲೆಯಲ್ಲಿ ಇರಬೇಕು. ಹಾಗಾಗಿ ನಾನು ಬಿ ಸಿಗೆ ಇ ಸಿನ ಮಲ್ಟಿಪ್ಲೈ ಮಾಡಿದಾಗ ನನಗೆ ಏರಿಯಾ ಸಿಗುತ್ತೆ. ದಟ್ ಈಸ್ ಈಕ್ವಲ್ ಟು ಏರಿಯಾ ಆಫ್ ಟ್ರಯಾಂಗಲ್ ವೆನ್ ಎ ಬಿ ಆ್ಯಸ್ ಬೇಸ್ ಆದಾಗ ಹಾಫ್ ಇಂಟು ಬಿ ಎ ಬಿ ಇಂಟು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಯಾವುದು ಇದಕ್ಕೆ ಎ ಬಿಗೆ? ಇ ಸಿ. ಇ ಸಿ ಇಸ್ ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಸೊ ಏರಿಯಾ ಆಫ್ ಟ್ರಯಾಂಗಲ್ ವೆನ್ ಎ ಬಿ ಆ್ಯಸ್ ಬೇಸ್ ಇದ್ದಾಗ ಹಾಫ್ ಇಂಟು ಬೇಸ್ ಇಂಟು ಹೈಟ್. ಈಗ ಇನ್ನೊಬ್ಬ ಹೇಳ್ತಾನೆ ಸರ್ ವೆನ್ ಎ ಸಿ ಆ್ಯಸ್ ಬೇಸ್ ಆದಾಗ, ವೆನ್ ಎ ಸಿ ಆ್ಯಸ್ ಬೇಸ್ ಆದಾಗ ಏನಪ್ಪ ಎ ಸಿ ಆ್ಯಸ್ ಬೇಸ್ ಆದಾಗ? ನೋಡಿ ನೋಡಿ, ಅಲ್ಲಿ ಯಾರೋ ಒಬ್ಬ ಹೇಳ್ತಾ ಇದ್ದಾನೆ, ಆಲ್ರೆಡಿ ಹೇಳ್ತಿದ್ದಾನೆ ಸರ್ ಎ ಸಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲ, ಅದಕ್ಕೋಸ್ಕರ ನಾವೇನು ಮಾಡಬೇಕು ಬಿ ಅನ್ನೋ ವರ್ಟೆಕ್ಸಿಂದ ಎ ಸಿಗೆ ಒಂದು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ನಾವು ಕನ್ಸ್ಟ್ರಕ್ಟ್ ಮಾಡ್ಕೊಬೇಕು. ಕನ್ಸ್ಟ್ರಕ್ಟ್ ಮಾಡಿ ಅದನ್ನು ಮತ್ತು ಬೇಸ್ನ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಏನು ಸಿಗುತ್ತೆ ಅಂತಂದರೆ ಏರಿಯಾ ಸಿಗುತ್ತೆ. ಅವನು ಹೇಳ್ತಿದ್ದಾನೆ, ಏನಂತ ಹೇಳ್ತಿದ್ದಾನೆ ಕೇಳಿಸ್ಕೋ, ಎ ಸಿ ಇಂಟು ಎ ಸಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಯಾವುದು? ಈ ಬಿ ಆಫ್. ಯಾವುದಪ್ಪ? ಎ ಸಿ ಇಂಟು ಬಿ ಆಫ್. ಈಗ ನಮಗೆ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲಲ್ಲಿ ಹಾಫ್ ಇಂಟು ಬೇಸ್ ಇಂಟು ಹೈಟ್ ಕನ್ಸಿಡರ್ ಮಾಡ್ಕೊಳ್ಳೋದು ಗೊತ್ತಾಯಿತು. ಸೊ ತಲೆಯಲ್ಲಿರಲಿ, ನಾವು ಏರಿಯಾ ಕಂಡುಹಿಡಿಬೇಕಾದ್ರೆ ಒಂದು ಬೇಸ್ ಯಾವ್ದಾದ್ರು ಕನ್ಸಿಡರ್ ಮಾಡ್ಕೊತೀವಲ್ಲ, ಅದ್ರ ಮೇಲೆ ಅದಕ್ಕೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಆಗಿರುವಂಥ ಹೈಟನ್ನು ಅಷ್ಟೇ ಮಲ್ಟಿಪ್ಲೈ ಮಾಡ್ತೀವಿ, ಅವಾಗ ನಮಗೆ ಏರಿಯಾ ಆಫ್ ಟ್ರಯಾಂಗಲ್ ಸಿಗುತ್ತೆ. ಮುಂದೆ ಹೋಗೋಣ. ಇದು ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಆಯಿತು. ನೆಕ್ಸ್ಟ್ ಸರ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಹೆಂಗೆ ಕಂಡುಹಿಡಿಯೋದು ಅಂತ ನೋಡಿದಾಗ ನೋಡೋಣ. ರೈಟ್ ಆ್ಯಂಗಲ್ ಟ್ರಯಾಂಗಲ್ ಯಾವುದಪ್ಪ? ರೈಟ್ ಆ್ಯಂಗಲ್ ಟ್ರಯಾಂಗಲ್, ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತಂದರೆ ನಮ್ಗೆ ಆಲ್ರೆಡಿ ಡೆಫಿನೇಷನ್ ಗೊತ್ತು. ಏನು? ಒಂದು ಆ್ಯಂಗಲು, ಯಾವುದಾದ್ರೂ ಒಂದು ಆ್ಯಂಗಲು ಎಕ್ಸಾಕ್ಟ್ಲಿ 90 ಡಿಗ್ರಿ ಮೇಜರ್ ಆಗುತ್ತೆ. ನಾಮಕರಣ ಮಾಡಬೇಕು ಟ್ರಯಾಂಗಲ್ ಎ ಬಿ ಸಿ. ನಾಮಕರಣ ಮಾಡಿದ್ವಿ ಟ್ರಯಾಂಗಲ್ ಎ ಬಿ ಸಿ, ಆ್ಯಂಗಲ್ ಬಿ ಎಕ್ಸಾಕ್ಟ್ಲಿ 90 ಡಿಗ್ರಿ ಇದೆ. ಸೊ ದಿಸ್ ಈಸ್ ಎ ರೈಟ್ ಆ್ಯಂಗಲ್ ಟ್ರಯಾಂಗಲ್. ಸರ್ ಇದಕ್ಕೆ ಏರಿಯಾ ಕಂಡುಹಿಡಿಯೋದು ಹೆಂಗೆ? ಸೊ ವೆನ್ ಬಿ ಸಿ ಆ್ಯಸ್ ಬೇಸ್, ಬಿ ಸಿ ಆ್ಯಸ್ ಬೇಸ್, ಬಿ ಸಿನ ಬೇಸ್ ಆಗಿ ತಗೊಂಡಾಗ ಹೈಟ್ ಯಾವುದಾಗುತ್ತಪ್ಪ? ಬಿ ಸಿಗೆ ಯಾವುದಾದ್ರೂ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇದೆಯಾ ನೋಡಬೇಕು. ಅಲ್ಲೊಬ್ಬ ಹೇಳ್ತಿದ್ದಾನೆ ಎ ಬಿ ಸರ್ ಎ ಬಿ ಎಕ್ಸಾಕ್ಟ್ಲಿ 90 ಡಿಗ್ರಿ ಇದೆ, ಎ ಬಿ ಇಸ್ ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಸೊ ನಾವು ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಇಸ್ ಈಕ್ವಲ್ ಟು ವೆನ್ ಬಿ ಸಿ ಆ್ಯಸ್ ಬೇಸ್ ಹಾಫ್ ಇಂಟು ಬಿ ಸಿ ಇಂಟು ಎ ಬಿ ಅಂತ ತಗೋಬೋದು. ಹಾಗೆ ಸರ್ ಎ ಬಿ ಆ್ಯಸ್ ಬೇಸ್ ಆದಾಗ ಏನಪ್ಪ? ಎ ಬಿ ಆ್ಯಸ್ ಬೇಸ್ ಆದಾಗ ಏನು ತಗೋಬೋದು? ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಇಸ್ ಈಕ್ವಲ್ ಟು ಹಾಫ್ ಇಂಟು ಎ ಬಿ ಇಂಟು ಎ ಬಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಯಾವುದಪ್ಪ? ಬಿ ಸಿ ಇಸ್ ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಟು ಎ ಬಿ. ಸೊ ಎ ಬಿ ಇಂಟು ಬಿ ಸಿ ಎರಡು ಒಂದೇ ಅಲ್ವಾ? ಸಾರ್ ಎ ಸಿ ಆ್ಯಸ್ ಬೇಸ್ ತಗೊಂಡಾಗ, ಎ ಸಿ ಆ್ಯಸ್ ಬೇಸ್ ತಗೊಂಡಾಗ ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಏನಾಗುತ್ತೆ? ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಏನಾಗುತ್ತೆ ನೋಡೋಣ. ಸಿ ಎ ಸಿ ಆ್ಯಸ್ ಬೇಸ್, ಬೇಸ್ ತಗೊಂಡಾಗ
ಇದಕ್ಕೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಯಾವುದಾದ್ರು ಇದೆಯಾ? ಈ ಆ್ಯಂಗಲ್ ಎಷ್ಟಿದೆ, ಈ ಆ್ಯಂಗಲ್, ಓ ಎಕ್ಸಾಕ್ಟ್ ಬಿಲೋ 90 ಡಿಗ್ರಿ ಇದ್ದೇ ಇರುತ್ತೆ. ಸೊ ನಾವೇನು ಮಾಡಬೇಕು, ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲ. ಸೊ ಆ್ಯಸ್ ಯೂಶ್ವಲ್ ವರ್ಟೆಕ್ಸ್ ಬಿ ಇಂದ ನಾನೇನು ಮಾಡ್ತೀನಿ, ಒಂದು 90 ಡಿಗ್ರಿ ಆಲ್ಟಿಟ್ಯೂಡ್ ಹೇಳ್ಕೊತೀನಿ, 90 ಡಿಗ್ರಿ ಆಲ್ಟಿಟ್ಯೂಡ್ ಹೇಳ್ಕೊಂಡು ಡಿ ಅಂತ ಮಾರ್ಕ್ ಮಾಡ್ತೀನಿ ಪಾಯಿಂಟ್ನ. ಪಾಯಿಂಟ್ನ ಏನು ಮಾಡ್ತೀನಿ, ಡಿ ಅಂತ ಮಾರ್ಕ್ ಮಾಡ್ತೀನಿ. ಸೊ ದಟ್ ಬಿ ಡಿ ಈಸ್ ಎಕ್ಸಾಕ್ಟ್ಲಿ ಪರ್ಪೆಂಡಿಕ್ಯುಲರ್ ಟು ಎ ಸಿ. ನೌ ಈಗ ಎ ಸಿ ಆಸ್ ಬೇಸ್ ತಗೊಂಡಾಗ ಫಾರ್ಮುಲಾ ಏನು ಬರುತ್ತೆ, ಹಾಫ್ ಇಂಟು ಎ ಸಿ ಇಂಟು ಬಿ ಡಿ, ಹಾಫ್ ಇಂಟು ಎ ಸಿ ಇಂಟು ಬಿ ಡಿ. ಇಷ್ಟು ರೈಟ್ ಆ್ಯಂಗಲ್ ಟ್ರಯಾಂಗಲಲ್ಲಿ ನಾವು ಏರಿಯಾ ಕಂಡುಹಿಡಿಯೋಕ್ಕೆ ಯೂಸ್ ಮಾಡೋಂತಹ ಫಾರ್ಮುಲಾಗಳು. ಈಗ ಗಮನಿಸ್ಬೋದು, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಯಾವುದಪ್ಪ, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್. ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಏನು ಹೇಳ್ತಾರೆ ಡೆಫಿನೇಷನ್ನು, ಇಫ್ ಇಟ್ ಇಸ್ ಇನ್ ಆ್ಯಂಗಲ್, ಇಫ್ ಇಟ್ ಇಸ್ ಇನ್ ಎ ಟ್ರಯಾಂಗಲ್, ಇಫ್ ಒನ್ ಆಫ್ ದ ಆ್ಯಂಗಲ್ ಮೆಜರ್ಸ್ ಗ್ರೇಟರ್ ದ್ಯಾನ್ 90 ಡಿಗ್ರಿ ಆ್ಯಂಡ್ ಲೆಸ್ ದ್ಯಾನ್ 180 ಡಿಗ್ರಿ. ಸೊ ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ನ ಬರ್ಕೊಳ್ಳೋಣ ಈ ಥರ. ನಾಮಕರಣ ಮಾಡಿ ಯಾವುದಾದ್ರು, ಓ ಅಲ್ಲಿ ಯಾರೊಬ್ಬ ಹೇಳ್ತಾ ಇದ್ದಾರೆ ಎ ಬಿ ಸಿ ಅಂತ. ಓಕೆ ಕೇಳಿಸ್ತು ಕಣ, ಎ ಬಿ ಸಿ ನೋಡು, ಆ್ಯಂಗಲ್ ಬಿ ಅನ್ನೋದು ಗ್ರೇಟರ್ ದ್ಯಾನ್ 90 ಡಿಗ್ರಿ ಇದೆ ಅಂದರೆ ಒಂದು ಗ್ರೇಟರ್ ದ್ಯಾನ್ 90 ಇದೆ, 120 ಡಿಗ್ರಿ, ಅದು 130 ಡಿಗ್ರಿ, 140 ಡಿಗ್ರಿ, ಎಷ್ಟೋ ಒಂದು ಡಿಗ್ರಿನ ತೊಗೋಬೇಕು. ಈಗ ಮತ್ತೆ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಸರ್ ವೆನ್ ಬಿ ಸಿ ಆಸ್ ವೇಸ್ ವಾಟ್ ಈಸ್ ದ ಏರಿಯಾ ಆಫ್ ಟ್ರಯಾಂಗಲ್, ವಾಟ್ ಈಸ್ ದ ಏರಿಯಾ ಆಫ್ ದಿಸ್ ಟ್ರಯಾಂಗಲ್. ಇದು ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್, ಏರಿಯಾ ಆಫ್ ಟ್ರಯಾಂಗಲ್ ವೆನ್ ಬಿ ಸಿ ಆಸ್ ಬೇಸ್. ಬಿ ಸಿ ಆಸ್ ಬೇಸ್ ಇದ್ದಾಗ ಟ್ರಯಾಂಗಲ್ದು ಏರಿಯಾ ಏನಾಗುತ್ತೆ, ದಟ್ ಈಸ್ ಈಕ್ವಲ್ ಟು ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಈಸ್ ಈಕ್ವಲ್ ಟು ಹಾಫ್ ಇಂಟು ಬಿ ಸಿ ಇಂಟು, ವೇರ್ ಈಸ್ ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್, ಬಿ ಸಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಎಲ್ಲೈತೆ, ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸು ಯಾವುದು ಬರಬೇಕು, ಪಾಯಿಂಟ್ ಎ ಇಂದನೇ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸು ಬರಬೇಕು. ಇವಾಗ ಬಿ ಸಿಗೆ ಪಾಯಿಂಟ್ ಎ ಇಂದನೇ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಬಂದರೆ ಮಾತ್ರ ನಾವು ಏರಿಯಾ ಆಫ್ ದಿ ಟ್ರಯಾಂಗಲ್ ಇದೇನು ಇದೆ ಏರಿಯಾ ಆಫ್ ಟ್ರಯಾಂಗಲ್ ನಮಗೆ ಸಿಗುತ್ತೆ. ಹಾಗಾಗಿ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲ, ಹಾಗಾಗಿ ನಾವು ಏನು ಮಾಡ್ತೀವಿ, ಆ್ಯಸ್ ಯೂಶ್ವಲ್ ಅಕ್ಯೂಟ್ ಆ್ಯಂಗಲ್ ಟ್ರಯಾಂಗಲ್ ಆಗಿದ್ದರೆ ಒಳಗಡೆ ಹಿಂಗೆ ಪರ್ಪೆಂಡಿಕ್ಯುಲರ್ 90 ಡಿಗ್ರಿ ಹಾಕತ್ತಿದ್ವಿ. ಬಟ್ ನಾವೇನು ಮಾಡ್ತೀವಿ, ಅಪ್ಟ್ಯೂಸ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಇದೊಂದು ಸ್ಪೆಷಲ್ ಕೇಸು, ಇದನ್ನು ಹೊರಗಡೆ ಎಕ್ಸ್ಟೆಂಡ್ ಮಾಡ್ತೀವಿ ಈ ಥರ, ಹೊರಗಡೆ ಲೈನ್ನ ಎಕ್ಸ್ಟೆಂಡ್ ಮಾಡಿದಾಗ ಈ ಕಡೆಯಿಂದ ಎಕ್ಸಾಕ್ಟ್ಲಿ ಪಾಯಿಂಟ್ ಎ ಇಂದ 90 ಡಿಗ್ರಿ ಹಾಕೊಂಡಾಗ ಈ ಪಾಯಿಂಟು ಡಿ ಆಗುತ್ತೆ. ಸೊ ಹೊರಗಡೆ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಅಂದಾಗ ಎ ಡಿ ಡಿಸ್ಟೆನ್ಸ್ ಎಷ್ಟು ಬರುತ್ತಲ್ಲ ಅದನ್ನು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಅಂತ ತಗೋ. ಸಿ ನೋಡಿ, ಅಬ್ಸರ್ವ್ ಮಾಡಿ, ಬಿ ಸಿಗೆ ಪರ್ಪೆಂಡಿಕ್ಯುಲರ್ ಅದು ಯಾವುದು, ಎ ಡಿ. ಎ ಡಿ ಅನ್ನೋದು ಹೈಟ್ ಅಂತ ಕರಿತೀವಿ. ಯಾವುದಪ್ಪ ಇದು ಹೈಟ್, ಎಚ್ ಇ ಐ ಜಿ ಎಚ್ ಟಿ, ಇದು ಹೈಟು. ಅದೇ ಥರ ಈಗ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ವೆನ್ ಎ ಸಿ ಆ್ಯಸ್ ಬೇಸ್, ಯಾವುದಪ್ಪ ಎ ಸಿ ಆ್ಯಸ್ ಬೇಸ್, ಎ ಸಿನ ನಾವು ಬೇಸ್ ಅಂತ ಕನ್ಸಿಡರ್ ಮಾಡ್ಕೊಂಡಾಗ ಏರಿಯಾ ಹೆಂಗೆ ಕಂಡುಹಿಡಿಯೋದು? ಸೊ ಎ ಸಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಅಂದರೆ ಬಿ ಇಂದ ನಾನೇನು ಮಾಡ್ತೀನಿ, ಒಂದು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ನ ಹೇಳ್ಕೊತೀನಿ ಹಿಂಗೆ, ಇದು ಎಕ್ಸಾಕ್ಟ್ಲಿ 90 ಡಿಗ್ರಿ ಇರುತ್ತೆ, ಇಲ್ಲಾದರೆ ಡಿ ಆಗಿದೆ, ಇಲ್ಲಿ ಇ ಅಂತ ನಾಮಕರಣ ಮಾಡ್ತೀನಿ ಈ ವರ್ಟೆಕ್ಸ್ ವರ್ಟೆಕ್ಸ್ಗೆ, ಸಿ 90 ಡಿಗ್ರಿ ಇದೆ. ಸೊ ಏರಿಯಾ ಬಿಕಮ್ಸ್ ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಈಸ್ ಈಕ್ವಲ್ ಟು ಹಾಫ್ ಇಂಟು ಎ ಸಿ ಇಂಟು ಬಿ ಇ. ಈಗ ಒಂದು ಮೋರ್ ಡೌಟ್ ಇದೆ, ಏನಪ್ಪ ಅದು ಅಂತಂದರೆ ಎ ಬಿ ಆ್ಯಸ್ ಡೌಟ್, ಸಾರಿ ಎ ಬಿ ಆ್ಯಸ್ ಸೈಡ್ ನಾಟ್ ಡೌಟ್, ಎ ಬಿ ಆ್ಯಸ್ ಸೈಡ್ ತಗೊಂಡಾಗ ಏರಿಯಾ ಆಫ್ ಟ್ರಯಾಂಗಲ್ ಏನು ಬರುತ್ತೆ, ಏರಿಯಾ ಆಫ್ ಟ್ರಯಾಂಗಲ್ ಎ ಬಿ ಸಿ ಈಸ್ ಈಕ್ವಲ್ ಟು ಹಾಫ್ ಹಾಫ್ ಫಿಕ್ಸು ಎ ಬಿ ಹಾಫ್ ಫಿಕ್ಸು ಎ ಬಿ ಎಸ್ ಬೇಸ್ ತಗೊಂಡಿದ್ದೀವಿ. ಎ ಬಿಗೆ ಪರ್ಪೆಂಡಿಕ್ಯುಲರ್ ಬರಬೇಕು ಅಂದರೆ ನಾವೇನು ಮಾಡ್ತೀವಿ, ಎ ಬಿನ ಒಂದು ಡೈರೆಕ್ಷನಲ್ಲಿ ಎಕ್ಸ್ಟೆಂಡ್ ಮಾಡ್ತೀವಿ, ಸೇಮ್ ಪ್ಯಾರಲಲ್ ಲೈನು ಎಕ್ಸ್ಟೆಂಡ್ ಮಾಡಿ ಸಿ ಇಂದ ಒಂದು 90 ಡಿಗ್ರಿ ಲೈನ್ ಹೇಳ್ಕೊತೀವಿ, ಇದನ್ನು ಎಫ್ ಅಂತ ಮಾರ್ಕ್ ಮಾಡ್ಕೊತೀವಿ. ಇದು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸು ಯಾವುದಕ್ಕೆ, ಫ್ರಮ್ ಪಾಯಿಂಟ್ ಸಿ ಇಂದ ಎ ಬಿಗೆ. ಬೇರೆ ಎಲ್ಲೂ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಸಿ ಇಲ್ಲಿದ್ಕೊಂಡು ನಾವು ಎ ಬಿಗೆ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಇಲ್ಲೆಲ್ಲ ಹಾಕತ್ತೀವಿ ಅಂದರೆ ದಟ್ ಈಸ್ ರಾಂಗ್. ಆ ಥರ ಎಲ್ಲ ಹಾಕೊಬಾರ್ದು, ಸಿ ಇಂದನೇ ಒಂದು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಹೇಳಬೇಕು ಎ ಬಿಗೆ. ನೀವು ಯಾವ ಕಡೆಯಿಂದ ಟ್ರೈ ಮಾಡ್ತೀವೋ ಆ ಯಾವ ಕಡೆಯಿಂದ ಮಾಡಿದ್ರು ಒಂದೇ ಕಡೆಯೇ ಅದು ಬರೋದು. ಸೊ ಸಿ ಎಫ್ ಈಸ್ ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಟು ಎ ಬಿ. ಸೊ ಆನ್ಸರ್ ಈಸ್ ಸಿ ಎಫ್. ಇದು
ನಾವು ಏರಿಯಾ ಆಫ್ ಟ್ರಯಾಂಗಲ್ ಕನ್ಸಿಡರ್ ಮಾಡಬೇಕಾದ್ರೆ ಫಸ್ಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಟೂ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್. ಟೂ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಅಂದರೆ ಒಂದು ಬೇಸು, ಆ ಬೇಸ್ಗೆ ಪರ್ಪೆಂಡಿಕ್ಯುಲರ್ ಇರೋದು ಹೈಟು. ಅಂದರೆ ಹಾಫ್ ಇಂಟು ಬೇಸ್ ಇಂಟು ಹೈಟ್ ಕನ್ಸಿಡರ್ ಮಾಡಿದಾಗ ಏರಿಯಾ ಆಫ್ ಟ್ರಯಾಂಗಲ್ ಸಿಗುತ್ತೆ. ಆಮೇಲೆ ಏರಿಯಾ ಆಫ್ ಟ್ರಯಾಂಗಲ್ ಅಲ್ಲ, ಏರಿಯಾ ಅಂತ ಯಾವುದೇ ಒಂದು ಎಲ್ಲೇ ಬಂದ್ರೂ ನಾವು ಅದಕ್ಕೆ ಯೂನಿಟ್ ಏನಪ್ಪ ಅಂತಂದರೆ ಇಲ್ಲ ಮೀಟರ್ ಸ್ಕ್ವೇರ್ ಇರುತ್ತೆ, ಇಲ್ಲ ಸೆಂಟಿಮೀಟರ್ ಸ್ಕ್ವೇರ್ ಇರುತ್ತೆ, ಇಲ್ಲ ಮಿಲಿಮೀಟರ್ ಸ್ಕ್ವೇರ್ ಇರುತ್ತೆ. ಯಾಕೆ ಅಂತಂದರೆ ಇವಾಗ ಬೇಸ್ ಅನ್ನೋದು ಮೀಟ್ರಲ್ಲಿತ್ತು, ಹೈಟ್ ಅನ್ನೋದು ಮೀಟ್ರಲ್ಲಿದ್ದರೆ ಎರಡು ಮಲ್ಟಿಪ್ಲೈ ಆದರೆ ಮೀಟರ್ ಇಂಟು ಮೀಟರ್ ಮೀಟರ್ ಸ್ಕ್ವೇರ್ ಬರುತ್ತೆ. ಹಾಗೆ ಇನ್ ಕೇಸ್ ಇದು ಸೆಂಟಿಮೀಟ್ರಲ್ಲಿತ್ತು, ಇದು ಸೆಂಟಿಮೀಟ್ರಲ್ಲಿತ್ತು ಅಂದರೆ ಇದು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಇನ್ ಕೇಸ್ ಇದು ಮಿಲಿಮೀಟ್ರಲ್ಲಿತ್ತು, ಇದು ಮಿಲಿಮೀಟ್ರಲ್ಲಿತ್ತು ಅಂತಂದರೆ ನಮಗೆ ಏರಿಯಾ ಮಿಲಿಮೀಟರ್ ಸ್ಕ್ವೇರಲ್ಲಿ ಬರುತ್ತೆ. ಹಾಗೆ ಕಿಲೋಮೀಟರ್ ಇದ್ದರೆ ಎರಡು ಬೇಸು ಮತ್ತು ಹೈಟು ಕಿಲೋಮೀಟ್ರಲ್ಲಿದ್ದರೆ ಕಿಲೋಮೀಟರ್ ಸ್ಕ್ವೇರ್ ಬರುತ್ತೆ. ಇಷ್ಟಾಯಿತು, ನಾವು ಇಷ್ಟು ಬೇಸಿಕ್ಸ್ ಅಬೌಟ್ ಟ್ರಯಾಂಗಲ್ಸ್ನ ತಿಳ್ಕೊಂಡ್ವಿ. ಈಗ ಟ್ರಯಾಂಗಲ್ಸ್ ಆ್ಯಕ್ಚುಯಲ್ ಟ್ರಯಾಂಗಲ್ಸ್ ಚಾಪ್ಟರ್ಗೆ ಬರೋಣ. ಟ್ರಯಾಂಗಲ್ಸ್ ಅಂದರೆ ಟೈಪ್ಸು, ಆಮೇಲೆ ಏರಿಯಾ ಹೆಂಗೆ ಕಂಡಿಡಿಯೋದು, ಯಾವ್ಯಾವ ಬೇಸ್ ಕನ್ಸಿಡರ್ ಮಾಡಿದಾಗ ಏನೇನು ಕಂಡಿಡಿಯೋದು ಅನ್ನೋದನ್ನ ಕಲ್ತ್ವಿ. ಈಗ ಟ್ರಯಾಂಗಲ್ಸ್ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಏನು ಸ್ಟಡಿ ಮಾಡ್ಕೊಂಡಿದ್ವಿ ಅನ್ನೋದನ್ನ ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳೋಣ. ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಟ್ರಯಾಂಗಲ್ಸ್ ಅಂತಂದರೆ ಈಗ ನಾವು ಒಂದೇ ಟ್ರಯಾಂಗಲ್ ಅಲ್ಲ, ಆ್ಯಕ್ಚುಲಿಗೆ ಎರಡು ಟ್ರಯಾಂಗಲ್ ಇಟ್ಕೊಂಡು ಒಂದು ಅಕ್ಕಪಕ್ಕ ಟ್ರಯಾಂಗಲ್ ಇಟ್ಕೊಂಡು ಅವೆರಡರ ಬಗ್ಗೆ ಏನಾದರೂ ಡಿಫ್ರೆನ್ಸ್ ಇದೆಯಾ ಅಥವಾ ಒಂದೇ ಥರ ಇದೆಯಾ ಏನಿದೆ ಅನ್ನೋದನ್ನ ಚೆಕ್ ಮಾಡೋದಕ್ಕೆ ನಾವು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟಿದ್ರು. ಯಾವುದಪ್ಪ ಅಂದರೆ ಕಾಂಗ್ರುಯೆಂಟ್ ಅಂತಂದರೆ ಹ್ಯಾವಿಂಗ್ ಸೇಮ್ ಶೇಪ್ ಆ್ಯಂಡ್ ಸೇಮ್ ಸೈಜ್. ಏನಪ್ಪ ಹ್ಯಾವಿಂಗ್ ಕಾಂಗ್ರುಯೆಂಟ್ ಅಂತಂದರೆ ಹ್ಯಾವಿಂಗ್ ಸೇಮ್ ಶೇಪ್ ಮತ್ತು ಸೇಮ್ ಸೈಜು. ಸೇಮ್ ಶೇಪು ಮತ್ತು ಸೇಮ್ ಸೈಜು, ಸೇಮ್ ಅನ್ನಬಾರ್ದು, ಸೇಮ್ ಶೇಪು ಸೇಮ್ ಸೈಜು. ಹಂಗೆ ಇದು ಟ್ರಯಾಂಗಲ್ಗೆ ಹೆಂಗೆ ಅನ್ವಯ ಆಗುತ್ತೆ ಅಂದರೆ ನೋಡು, ಇವಾಗ ನಾವು ಯಾವತ್ತೇ ಆಗಲಿ ಕಾಂಗ್ರುಯೆಂಟ್ ಅಂತ ಹೇಳ್ತಿದ್ದೀವಿ ಅಂತಂದರೆ ಒಂದೇ ಟ್ರಯಾಂಗಲ್ ಇಟ್ಕೊಂಡು ನಾವು ಕಾಂಗ್ರುಯೆಂಟ್ ಅಂತ ಮಾತಾಡಿದ್ರೆ ತಪ್ಪಾಗುತ್ತೆ. ಇದಕ್ಕೊಂದು ನಾಮಕರಣ ಮಾಡೋಣ, ಎ ಬಿ ಸಿ ಏನೋ ಓಕೆ ಕಣೋ, ಎ ಬಿ ಸಿ. ಇನ್ನೊಂದು ಯಾವುದಪ್ಪ ಟ್ರಯಾಂಗಲು, ಒಂದೇ ಟ್ರಯಾಂಗಲ್ ಇಟ್ಕೊಂಡು ನಾನು ಕಾಂಗ್ರುಯೆಂಟ್ ಅಂತ ಮಾತಾಡೋಕ್ಕಾಗಲ್ಲ. ಕಾಂಗ್ರುಯೆಂಟ್ ಅಂತಂದರೆ ಎರಡು ಟ್ರಯಾಂಗಲ್ಸ್ ಇರಲೇಬೇಕು, ಟೂ ಆರ್ ಮೋರ್ ಟ್ರಯಾಂಗಲ್ಸ್ ಇರಬೇಕು. ಅದರಲ್ಲಿ ನಾವು ಎರಡನ್ನ ಕಂಪೇರ್ ಮಾಡಿ ಕಾಂಗ್ರುಯೆಂಟ್ ಅಂತ ಮಾತಾಡ್ತೀವಿ. ಇದನ್ನ ನಾಮಕರಣ ಮಾಡಬೇಕಪ್ಪ, ನಾಮಕರಣ ಮಾಡ್ದ ಏನಪ್ಪ ಪಿ ಕ್ಯೂ ಆರ್ ನಾಮಕರಣ ಆಯಿತು. ಎರಡು ಟ್ರಯಾಂಗಲ್ ಕಾಣ್ತಿದೆ, ಎ ಬಿ ಸಿ ಮತ್ತು ಪಿ ಕ್ಯೂ ಆರ್. ಇದ್ರ ಟ್ರಯಾಂಗಲಲ್ಲಿ ಇದರಲ್ಲಿ ಸೈಡ್ಸು ಎ ಬಿ ಬಿ ಸಿ ಮತ್ತು ಎ ಸಿ, ಈ ಟ್ರಯಾಂಗಲಲ್ಲಿ ಸೈಡ್ಸು ಪಿ ಕ್ಯೂ ಕ್ಯೂ ಆರ್ ಮತ್ತು ಪಿ ಆರ್, ಇವು ಸೈಡ್ಸು. ಹಾಗೆ ಆ್ಯಂಗಲ್ಸ್ ಬಂದಾಗ ಆ್ಯಂಗಲ್ ಎ ಆ್ಯಂಗಲ್ ಬಿ ಆ್ಯಂಗಲ್ ಸಿ, ಹಂಗೆ ಆ್ಯಂಗಲ್ ಇದ್ರಲ್ಲಿ ಬಂದಾಗ ಆ್ಯಂಗಲ್ ಪಿ ಆ್ಯಂಗಲ್ ಕ್ಯೂ ಆ್ಯಂಗಲ್ ಆರು. ಹಂಗೆ ಇದು ಎರಡೂ ಟ್ರಯಾಂಗಲ್ಲು ಒಂದೇ ಅಂದರೆ ಸೇಮ್ ಶೇಪ್ ಇದೆಯಾ ನೋಡ್ರಿ, ಸೇಮ್ ಶೇಪು ಮತ್ತು ಸೇಮ್ ಸೈಜ್ ಇದೆಯಾ ಅಂತ ಅಂದರೆ ಸೇಮ್ ಶೇಪ್ ಇರೋಕ್ಕೆ ಸೇಮ್ ಸೈಜ್ ಇರೋಕ್ಕೆ ಏನೆಲ್ಲ ಕಂಡೀಷನ್ಸ್ ಇದೆ ಎರಡು ಟ್ರಯಾಂಗಲ್ಲಿ. ಹಂಗೆ ಇವಾಗ ನೀವು ಯಾವುದೆರಡು ಅಂಗಿ ತಗೊಂಡಿರ್ತೀರ, ಅದರಲ್ಲಿ ಸೇಮ್ ಸೈಜ್ ಇರಬೇಕು, ಸೇಮ್ ಶೇಪ್ ಇರಬೇಕಂದ್ರೆ ಏನೆಲ್ಲ ಥಿಂಕ್ ಮಾಡ್ತೀರ, ಓ ಕಾಲರ್ ಸೇಮ್ ಇರಬೇಕು, ಓ ಇವು ತೋಳು ಅಂತಿರಲ್ಲ ಇವನೇನು ಅಂತೀರ, ಶೋಲ್ಡರ್ಸ್ ಎಲ್ಲ ಕರೆಕ್ಟಾಗಿ ಬ್ರಾಡ್ ಲೆಂತು ಅದೆಲ್ಲ ಅಳತೆ ಮಾಡಿ ನೋಡಿದಾಗ ಒಂದೇ ಇದು ಬರಬೇಕು. ಎರಡು ಡಬ್ಬಿ ಸಿಗುತ್ತೆ ನಿಮಗೆ, ಅವೆರಡು ಡಬ್ಬಿನೂ ಒಂದೇ ಥರ ಇದ್ದಾವೆ ಅಂತ ಹೇಳಬೇಕಂದ್ರೆ ಅವೆರಡ್ರದ್ದು ಸೈಜು ಸೇಮ್ ಇರಬೇಕು ಮತ್ತು ಹೈಟ್ ಸೇಮ್ ಇರಬೇಕು, ಲೆಂತ್ ಸೇಮ್ ಇರಬೇಕು, ಬ್ರೆಡ್ ಸೇಮ್ ಇರಬೇಕು, ಎರಡು ಡಬ್ಬಿನೂ ಸೇಮ್ ಇದ್ದಾವೆ. ಹಾಗೆ ನಾವು ಪ್ಲೇನ್ ಫಿಗರ್ ಯಾವುದು, ಟ್ರಯಾಂಗಲ್ಲು ಎರಡು ಸೇಮ್ ಇದ್ದಾವೆ ಅನ್ನೋದಕ್ಕೆ ನಾವೇನಂತ ಕರಿತೀವಿ, ಕಾಂಗ್ರುಯೆಂಟ್ ಅಂತ ಕರಿತೀವಿ. ಸಿಂಬಾಲಿಕಲಿ ಈ ಥರ ನಾವೇನು ಕರಿತೀವಿ, ಎ ಟ್ರಯಾಂಗಲ್ ಎ ಬಿ ಸಿ, ಯಾವುದಪ್ಪ ಟ್ರಯಾಂಗಲ್ ಎ ಬಿ ಸಿ ಕಾಂಗ್ರುಯೆಂಟು ಟ್ರಯಾಂಗಲ್ ಪಿ ಕ್ಯೂ ಆರ್, ಯಾವುದಪ್ಪ ಟ್ರಯಾಂಗಲ್ ಪಿ ಕ್ಯೂ ಆರ್. ನೋಡು ಎ ಬಿ ಸಿ ಆದಮೇಲೆ ಪಿ ಕ್ಯೂ ಆರ್ ಬರ್ತಿದ್ದೀನಿ ಅಂದರೆ ಆ್ಯಂಗಲ್ ಎಗೆ ಆ್ಯಂಗಲ್ ಎಗೆ ಆ್ಯಂಗಲ್ ಪಿ ಅನ್ನೋದು ಕರೆಸ್ಪಾಂಡೆಂಟ್ ಅಂದರೆ ಸಮ ಆಗಿರುತ್ತೆ, ಕರೆಸ್ಪಾಂಡೆಂಟ್ ಇರುತ್ತೆ. ಆ್ಯಂಗಲ್ ಎ ಅನ್ನೋದು ಆ್ಯಂಗಲ್ ಪಿಗೆ ಕರೆಸ್ಪಾಂಡೆಂಟ್ ಆಗಿರುತ್ತೆ. ಹಾಗೆ ಆ್ಯಂಗಲ್ ಬಿ ಇಸ್ ಈಕ್ವಲ್ ಟು ಆ್ಯಂಗಲ್ ಕ್ಯೂ, ಯಾವುದಪ್ಪ ಆ್ಯಂಗಲ್ ಎ ಇಸ್ ಈಕ್ವಲ್ ಟು ಆ್ಯಂಗಲ್ ಎ ಇಸ್ ಈಕ್ವಲ್ ಟು ಆ್ಯಂಗಲ್ ಪಿ. ಇದನ್ನು ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಅಂತ ಕರೀತಾರೆ. ಏನಂತ ಕರೀತಾರೆ, ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್. ನಾವು ನೈನ್ತಲ್ಲಿ ಸ್ಟಡಿ ಮಾಡಿದ್ವಿ ಎರಡು ಟ್ರಯಾಂಗಲ್ಸ್ ಕಾಂಗ್ರುಯೆಂಟ್ ಇರಬೇಕು ಅಂತಂದರೆ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಆಫ್ ದಿ ಟೂ ಟ್ರಯಾಂಗಲ್ಸ್ ಮಸ್ಟ್ ಬಿ ಈಕ್ವಲ್. ಈ ಎರಡೂ ಟ್ರಯಾಂಗಲ್ದು ಕರೆಸ್ಪಾಂಡಿಂಗ್ ಸೈಡ್ಸು ಏನಾಗಿರಬೇಕು, ಆ್ಯಂಗಲ್ ಸಿದು ಕರೆಸ್ಪಾಂಡಿಂಗ್ ಸೈಡು ಆ್ಯಂಗಲ್ ಆರ್ ಆಗಿರಬೇಕು.
ಆ್ಯಂಗಲ್ ಸಿದು ಕರೆಸ್ಪಾಂಡಿಂಗ್ ಸೈಡು ಆ್ಯಂಗಲ್ ಆರ್ ಆಗಿರಬೇಕು, ಇನ್ನೊಂದು ಆ್ಯಂಗಲ್ ಬಿದು ಕರೆಸ್ಪಾಂಡಿಂಗ್ ಸೈಡ್ ಯಾವುದಪ್ಪ ಆ್ಯಂಗಲ್ ಕ್ಯೂ, ಆ್ಯಂಗಲ್ ಸಿದು ಕರೆಸ್ಪಾಂಡಿಂಗ್ ಆ್ಯಂಗಲ್ ಯಾವುದಪ್ಪ ಆ್ಯಂಗಲ್ ಆರ್ ಆಗಿರಬೇಕು. ಇದು ಒಂದು ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್, ಏನಪ್ಪ ಶುಡ್ ಬಿ ಮಸ್ಟ್ ಅಂಡ್ ಶುಡ್ ಬಿ ಈಕ್ವಲ್ ಇದ್ರೇ ಎರಡು ಟ್ರಯಾಂಗಲ್ ಒಂದ್ರ ಮೇಲೆ ಒಂದು ತೆಗೆದು ಎತ್ತಿಟ್ಟಾಗ ಆಚೆ ಈಚೆ ಏನು ಡಿಫ್ರೆನ್ಸು ಕಾಣಲ್ಲ, ಓ ಓಕೆ ಮರ್ಜ್ ಆಗ್ತಿದೆ ಕ್ಲಿಯರ್ ಆಗಿ ಅಂತ ಹೇಳ್ತಿದ್ರು ಕಾಂಗ್ರೆಂಟ್ ಅಂತ ಕರೆಯೋದಕ್ಕೆ. ಹಾಗೆ ಕರೆಸ್ಪಾಂಡಿಂಗ್ ಸೈಡ್ ಶುಡ್ ಬಿ ಈಕ್ವಲ್, ಕರೆಸ್ಪಾಂಡಿಂಗ್ ಸೈಡ್ ಶುಡ್ ಬಿ ಈಕ್ವಲ್ ಯಾವು ಕರೆಸ್ಪಾಂಡಿಂಗ್ ಸೈಡ್ಸು ಇದರಲ್ಲಿ ಅಬ್ಸರ್ವ್ ಮಾಡಿ. ಕರೆಸ್ಪಾಂಡಿಂಗ್ ಸೈಡ್ಸ್ ಅಂತಂದರೆ ಯಾವುದು, ಎ ಬಿಗೆ ಕರೆಸ್ಪಾಂಡಿಂಗ್ ಸೈಡು ಪಿ ಕ್ಯೂ, ಯಾವುದಪ್ಪ ಎ ಬಿಗೆ ಕರೆಸ್ಪಾಂಡಿಂಗ್ ಸೈಡು, ಕರೆಸ್ಪಾಂಡಿಂಗ್ ಸೈಡು ಯಾವುದು ಎ ಬಿಗೆ ಕರೆಸ್ಪಾಂಡಿಂಗ್ ಸೈಡು ನಾವು ಹಿಂಗೆ ರೆಪ್ರೆಸೆಂಟ್ ಮಾಡಿದಾಗ ಪಿ ಕ್ಯೂ ಈ ಥರ ಬರುತ್ತೆ. ಈ ಥರ ಆದರೂ ರೆಪ್ರೆಸೆಂಟ್ ಮಾಡ್ಬೋದು. ಎ ಬಿ ಆಯಿತು. ನೆಕ್ಸ್ಟ್ ಬಿ ಸಿ ಅನ್ನೋ ಸೈಡ್ಗೆ, ಈ ಒಂದು ಸೈಡ್ಗೆ ಕರೆಸ್ಪಾಂಡಿಂಗ್ ಯಾವ್ದು ಕಾಣ್ತಿದೆ ಕ್ಯೂ ಆರ್, ಬಿ ಸಿಗೆ ಕರೆಸ್ಪಾಂಡಿಂಗ್ ಸೈಡು ಕ್ಯೂ ಆರ್ ಕಾಣ್ತಿದೆ. ಓ ಹಾಗೆ ಎ ಸಿಗೆ ಕರೆಸ್ಪಾಂಡಿಂಗ್ ಸೈಡ್ ಯಾವುದಪ್ಪ, ಎ ಸಿಗೆ ಕರೆಸ್ಪಾಂಡಿಂಗ್ ಸೈಡು, ಎ ಸಿಗೆ ಕರೆಸ್ಪಾಂಡಿಂಗ್ ಸೈಡು ಪಿ ಆರ್. ನೋಡು ಇಷ್ಟೆಲ್ಲ ಕಂಡೀಷನ್ ಕೊಟ್ಬಿಟ್ರೆ ನಮಗೆ ಈಸಿಯಾಗಿ ಹೇಳ್ಬಿಡ್ತೀವಿ ಇವೆರಡು ಟ್ರಯಾಂಗಲ್ಸು ಕಾಂಗ್ರೆಂಟ್ ಅಪ್ಪ, ಒಂದ್ರ ಮೇಲೆ ಒಂದಿಟ್ಟರೆ ಆರಾಮ್ಸೆ ಮರ್ಜ್ ಆಗ್ತವೆ, ಎರಡು ಎಕ್ಸಾಕ್ಟ್ಲಿ ಅವಳಿ ಜವಳಿ, ಏನು ಚೇಂಜಸ್ಸೇ ಇಲ್ಲ. ಅವಳಿ ಜವಳಿ ಅಂತ ಏನು ಕರಿತೀವಿ ಕನ್ನಡದಾಗೆ, ಅದಕ್ಕೆ ಇಂಗ್ಲೀಷ್ನಾಗೆ ಕಾಂಗ್ರೆಂಟ್ ಅಂತ ಕರೀತಾರೆ. ನೋಡು ಟ್ರಯಾಂಗಲ್ನ ನಾನು ಎತ್ತುಬಿಟ್ಟು ಪಿ ಕ್ಯೂ ಆರ್ನ ಎ ಬಿ ಸಿ ಮೇಲೆ ಇಟ್ಟರೆ ಅಲ್ಲೇನು ಹಿಂದಗಡೆ ಎ ಬಿ ಸಿ ಐತೆ ಅನ್ನೋದೇ ಕಾಣಲ್ಲ. ಅದೇ ಥರ ಎ ಬಿ ಸಿನ ಎತ್ತುಬಿಟ್ಟು ನೀಟಾಗಿ ಪಿ ಕ್ಯೂ ಆರ್ ಮೇಲೆ ಇಟ್ಟರೆ ಅಲ್ಲಿ ಹಿಂದಗಡೆ ಪಿ ಕ್ಯೂ ಆರ್ ಐತೆ ಅನ್ನೋದೇ ಕಾಣಲ್ಲ, ಅಂದರೆ ಎಕ್ಸಾಕ್ಟ್ಲಿ ಮರ್ಜ್ ಆಗ್ತವೆ. ಅದಕ್ಕೆ ನಾವೇನಂತ ಕರಿತೀವಿ ಕಾಂಗ್ರೂಯೆಂಟ್, ಏನಪ್ಪ ಕಾಂಗ್ರೂಯೆಂಟ್ ಆಫ್ ಟ್ರಯಾಂಗಲ್ಸ್, ಕಾಂಗ್ರೂಯೆಂಟ್ ಟೂ ಟ್ರಯಾಂಗಲ್ಸ್ ಆರ್ ಕಾಂಗ್ರೂಯೆಂಟ್ ಇಫ್ ಟೂ ಟ್ರಯಾಂಗಲ್ಸ್ ಆರ್ ಕಾಂಗ್ರೂಯೆಂಟ್. ನಾವು ಎರಡು ಟ್ರಯಾಂಗಲ್ನ ಕಾಂಗ್ರೂಯೆಂಟ್ ಅಂತ ಹೇಳಬೇಕಂದ್ರೆ ಕಂಡೀಷನ್ ಏನಿರಬೇಕಪ್ಪ ಅಂದರೆ ನಮ್ಮ ತಲೆಯಲ್ಲಿ ಹೌದಲ್ವಾ ಕರೆಸ್ಪಾಂಡಿಂಗ್ ಆ್ಯಂಗಲ್ಸು, ಹೌದಲ್ವಾ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಈಕ್ವಲ್ ಇರಬೇಕಲ್ವ, ಆ್ಯಂಗಲ್ ಎಗೆ ಆ್ಯಂಗಲ್ ಪಿ, ಆ್ಯಂಗಲ್ ಬಿಗೆ ಆ್ಯಂಗಲ್ ಕ್ಯೂ, ಆ್ಯಂಗಲ್ ಸಿಗೆ ಆ್ಯಂಗಲ್ ಆರು, ಮಸ್ಟ್ ಅಂಡ್ ಶುಡ್ ಈಕ್ವಲ್ ಇರಲೇಬೇಕು. ಇದು ಒಂದು ಕಂಡೀಷನ್. ಆದರೆ ಇನ್ನೊಂದು ಕಂಡೀಷನ್ ಏನಪ್ಪ ಐತೆ ಅಂತಂದರೆ ಆ ಸೈಡ್ಸು ಅಷ್ಟೇ, ಏನು ಹೇಳು ಆ ಸೈಡ್ಸು ಕರೆಸ್ಪಾಂಡಿಂಗ್, ಎಂಥ ಸೈಡ್ಸು ಕರೆಸ್ಪಾಂಡಿಂಗ್ ಸೈಡ್ಸು ಈಕ್ವಲ್ ಆಗಿರಬೇಕು. ಯಾವ ಕರೆಸ್ಪಾಂಡಿಂಗ್ ಸೈಡ್ಸ್ ಅಂದರೆ ಎ ಬಿಗೆ ಪಿ ಕ್ಯೂ ಕರೆಸ್ಪಾಂಡಿಂಗ್ ಸೈಡು, ಬಿ ಸಿಗೆ ಕ್ಯೂ ಆರ್ ಕರೆಸ್ಪಾಂಡಿಂಗ್ ಸೈಡು. ನೋಡು ಎ ಬಿಗೆ ಬಿ ಕ್ಯೂ, ಎ ಬಿಗೆ ಪಿ ಕ್ಯೂ, ಬಿ ಸಿಗೆ ಕ್ಯೂ ಆರ್, ಮತ್ತು ಎ ಸಿಗೆ ಪಿ ಆರ್, ಈ ಕರೆಸ್ಪಾಂಡಿಂಗ್ ಸೈಡು ಈಕ್ವಲ್ ಇರಬೇಕು. ನೋಡು ಬರೆದಿರೋದು ಇಷ್ಟು ಕಂಡೀಷನ್ಸು ಇದ್ದರೆ ನಾವು ಎರಡು ಟ್ರಯಾಂಗಲ್ನ ಆರಾಮ್ಸೆ ಕಾಂಗ್ರೆಂಟ್ ಅಂತ ಹೇಳ್ತೀವಿ. ಬಟ್ ನಮಗೆ ಎಲ್ಲ ಕಂಡೀಷನ್ಸು ಇಲ್ದಿದ್ರೂ ಎರಡು ಟ್ರಯಾಂಗಲ್ಲು ಕಾಂಗ್ರೆಂಟ್ ಅಂತ ಹೇಳೋದು ಹೆಂಗೆ ಅಂತ ಕಂಡೀಷನ್ಸು ತಿಳಿಸ್ಕೊಟ್ಟಿದ್ದು ಕ್ರೈಟೀರಿಯಾ. ಏನಪ್ಪ ಇದು ಕ್ರೈಟೀರಿಯಾ, ಎಲ್ಲ ಇಷ್ಟೆಲ್ಲ ಕಂಡೀಷನ್ಸ್ ಬೇಡ, ಯಾವುದಾದ್ರೂ ಎರಡೋ ಮೂರೋ, ಮೂರು ಕಂಡೀಷನ್ಸ್ ಕೊಟ್ಟಿದ್ರೆ ಸಾಕು. ಇಲ್ಲಿ ಟೋಟಲ್ ಕಂಡೀಷನ್ಸ್ ಎಷ್ಟಾಯಿತು, ಒಂದು ಎರಡು ಮೂರು ನಾಲ್ಕು ಐದು ಆರು, ಇವೆಲ್ಲ ಕೂಡ ಅವಶ್ಯಕತೆ ಇಲ್ಲ. ನಾನು ಜಸ್ಟ್ ಏನು ಹೇಳ್ತೀನಿ, ಮೂರು ಸೈಡ್ಸು ಕರೆಸ್ಪಾಂಡಿಂಗ್ ಸೈಡ್ಸ್ ಈಕ್ವಲ್ ಕೊಟ್ಬಿಟ್ರೆ ಸಾಕು. ಮೂರು ಸೈಡ್ಸು ಯಾವುದು, ಎಸ್ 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 ಕಾಂಗ್ರೂಯೆನ್ಸಿ ರೂಲ್ ಅಂತ ಮಾಡಿದರು, ಕಾಂಗ್ರೂಯೆನ್ಸಿ ರೂಲ್ ಅಂತ ಮಾಡಿಕೊಂಡ್ರು. ಯಾವುದಪ್ಪ ಎಸ್ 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 ಕಾಂಗ್ರೂಯೆನ್ಸಿ ರೂಲ್ ಅಂದರೆ ಸೈಡು ಸೈಡು ಸೈಡು, ಈ ಸೈಡ್ಗೆ ಈ ಸೈಡು, ಈ ಸೈಡ್ಗೆ ಈ ಸೈಡು, ಈ ಸೈಡ್ಗೆ ಈ ಸೈಡು, ಆ್ಯಂಗಲ್ ಕೊಡೋದೇ ಬೇಡ ನಮಗೆ, ಆ್ಯಂಗಲ್ ಎಷ್ಟದ ಇಟ್ಕೊಳ್ಳಿ. ಅಂದರೆ ಅದು ಅರ್ಥ ಏನಪ್ಪ ಅಂದರೆ ಮೂರು ಸೈಡ್ಸು, ಮೂರು ಸೈಡ್ಸ್ ಎ ಬಿಗೆ ಪಿ ಕ್ಯೂ, ಬಿ ಸಿಗೆ ಕ್ಯೂ ಆರ್, ಮತ್ತು ಎ ಸಿಗೆ ಪಿ ಆರ್ ಈಕ್ವಲ್ ಇತ್ತಪ್ಪ ಅಂತಂದರೆ ಎಸ್ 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 ಕಾಂಗ್ರೆನ್ಸಿ ರೂಲ್ ಅಂತ ಹೇಳ್ತಾರೆ. ಉಳಿದವು ನಾವು ಡೈರೆಕ್ಟಾಗಿ ಬರ್ಕೊತೀವಿ, ಆ್ಯಂಗಲ್ ಎ ಈಸ್ ಈಕ್ವಲ್ ಟು ಆ್ಯಂಗಲ್ ಪಿ ಕಮ ಆ್ಯಂಗಲ್ ಬಿ ಈಸ್ ಈಕ್ವಲ್ ಟು ಆ್ಯಂಗಲ್ ಸಿ ಕಮ ಆ್ಯಂಗಲ್ ಕ್ಯೂ ಈಸ್ ಈಕ್ವಲ್ ಟು ಆ್ಯಂಗಲ್ ಆರ್ ಏನು ಹೇಳ್ತೀವಿ. ಯಾಕಂದರೆ ಸಿ ಪಿ ಸಿ ಟಿ ಅಂತ ಮಾತಾಡ್ಕೊತೀವಿ. ಸಿ ಪಿ ಸಿ ಟಿ ಅಂತಂದರೆ ಕರೆಸ್ಪಾಂಡಿಂಗ್ ಪಾರ್ಟ್ಸ್ ಆಫ್ ದಿ ಕಾಂಗ್ರೆಂಟ್ ಟ್ರಯಾಂಗಲ್ಸ್, ಕರೆಸ್ಪಾಂಡಿಂಗ್ ಪಾರ್ಟ್ಸ್ ಆಫ್ ದಿ ಕಾಂಗ್ರೆಂಟ್ ಟ್ರಯಾಂಗಲ್. ನೋಡು ಇವು ಎಸ್ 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 ಕಾಂಗ್ರೆನ್ಸಿ ರೂಲ್ ಅಂದ ತಕ್ಷಣ ಮೂರು ಸೈಡ್ಸೂ ಕರೆಸ್ಪಾಂಡಿಂಗ್ ಸೈಡ್ಸ್ ಈಕ್ವಲ್ ಇತ್ತಂದರೆ ಉಳಿದವೆಲ್ಲನ ಉಳಿದವು ಕರೆಸ್ಪಾಂಡಿಂಗ್ ಆ್ಯಂಗಲ್ಸು ಈಕ್ವಲ್ ಇದ್ದೇ ಇರ್ತವೆ, ಅಂದರೆ ಎರಡು ಟ್ರಯಾಂಗಲ್ಸು ಕಾಂಗ್ರೆಂಟ್ ಅಂತ ಪ್ರೂವ್ ಆಗುತ್ತೆ. ಅದೇ ಥರ ಎಸ್ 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 ಕಾಂಗ್ರೆನ್ಸಿ ರೂಲ್ ಥರ ಎಸ್ ಎ ಎಸ್ ಕಾಂಗ್ರೆನ್ಸಿ ರೂಲ್ ಅಂತ ಒಂದಿದೆ. ಯಾವುದಪ್ಪ ಎಸ್ ಎ ಎಸ್ ಕಾಂಗ್ರೆನ್ಸಿ ರೂಲ್, ಇದನ್ನು ನೀವು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಸ್ಟಡಿ ಮಾಡಿದ್ರಿ. ಏನಪ್ಪ ಎಸ್ ಎ ಎಸ್ ಅಂದರೆ ಒಂದು ಸೈಡು ಒಂದು ಆ್ಯಂಗಲ್ ಒಂದು ಸೈಡು. ಈಗ ಬಿ ಸಿ ಅನ್ನೋದೊಂದು ಸೈಡ್ ತಗೊಂಬನ, ಬಿ ಸಿಗೆ ಕ್ಯೂ ಆರ್ ಈಕ್ವಲ್ ಇರಬೇಕು. ಹಾಗೆ ಆ್ಯಂಗಲ್ ಯಾವ್ದು ತಗೊಂಬನ, ಆ್ಯಂಗಲ್ ಬಿಗೆ
ಆ್ಯಂಗಲ್ ಕ್ಯೂ ಈಕ್ವಲ್ ಇದ್ದು ಆ್ಯಂಗಲ್ ಬಿಗೆ ಆ್ಯಂಗಲ್ ಕ್ಯೂ ಈಕ್ವಲ್ ಇದ್ದು ಸೈಡ್ ಮತ್ತೆ ಸೈಡ್ ತಗೊಂಡಾಗ ಅದು ಯಾವುದು ಎ ಬಿಗೆ ಎ ಬಿಗೆ ಆ್ಯಂಗಲ್ ಪಿ ಕ್ಯೂ ಇವು ಮೂರು ಈಕ್ವಲ್ ಇತ್ತಪ್ಪ ಅಂದರೆ ಈ ಸೈಡ್ಗೆ ಈ ಸೈಡು ಈ ಸೈಡ್ಗೆ ಈ ಸೈಡು ಈ ಆ್ಯಂಗಲ್ಗೆ ಈ ಆ್ಯಂಗಲ್ಲು ಈಕ್ವಲ್ ಇತ್ತಪ್ಪ ಅಂತಂದರೆ ನಾವೆರಡೂ ಟ್ರಯಾಂಗಲ್ನ ಕಾಂಗ್ರುಯೆಂಟ್ ಅಂತ ಕರ್ಕೋಬೋದು. ಆಮೇಲೆ ಉಳಿದವು ಯಾವ್ಯಾವು ಆ್ಯಂಗಲ್ ಎ ಈಸ್ ಈಕ್ವಲ್ ಟು ಆ್ಯಂಗಲ್ ಪಿ ಅಂದರೆ ಉಳಿದವು ಕರೆಸ್ಪಾಂಡಿಂಗ್ ಸಿ ಪಿ ಸಿ ಟಿ ಅಂತ ಹೇಳ್ಬಿಟ್ಟು ಎಲ್ಲದು ಈಕ್ವಲ್ ಇದೆ ಅಂತ ಹೇಳ್ಕೋಬೋದು. ಅದೇ ಥರ ಒನ್ ಮೋರ್ ಇದೆ ರೂಲು ಯಾವುದಪ್ಪ ಅಂದರೆ ಎ ಎಸ್ ಎ ಯಾವುದು ಎ ಎಸ್ ಎ ಇವಾಗ ಆ್ಯಂಗಲ್ ಬಿ ಕನ್ಸಿಡರ್ ಮಾಡ್ಕೋತೀನಿ ಆಮೇಲೆ ಒಂದು ಸೈಡು ಯಾವುದು ಅದಕ್ಕೆ ಕನ್ಸಿಡರ್ ಆಗಿರೋಂಥ ಸೈಡು ಬಿ ಸಿ ಕನ್ಸಿಡರ್ ಮಾಡ್ಕೋತೀನಿ ಆಮೇಲೆ ಇನ್ನೊಂದು ಆ್ಯಂಗಲ್ ಯಾವುದಪ್ಪ ಆ್ಯಂಗಲ್ ಯಾವುದಂದ್ರೆ ಆ್ಯಂಗಲ್ ಸಿ ಸಿ ಎ ಎಸ್ ಎ ಆ್ಯಂಗಲ್ಲು ಸೈಡು ಆ್ಯಂಗಲು ನೋಡು ಈ ಸೈ ಈ ಆ್ಯಂಗಲ್ಗೆ ಈ ಆ್ಯಂಗಲ್ ಈಕ್ವಲ್ ಇರುತ್ತೆ ಈ ಸೈಡ್ಗೆ ಈ ಸೈಡ್ ಈಕ್ವಲ್ ಇರುತ್ತೆ ಮತ್ತು ಈ ಆ್ಯಂಗಲ್ಗೆ ಈ ಆ್ಯಂಗಲ್ ಈಕ್ವಲ್ ಇರುತ್ತೆ ಅಂತಂದರೆ ಈ ಆ್ಯಂಗಲ್ಗೆ ಈ ಆ್ಯಂಗಲ್ಲು ಈ ಸೈಡ್ಗೆ ಈ ಸೈಡು ಅಂದರೆ ಅದು ಹೆಂಗೆ ಬರುತ್ತೆ ಅಂದರೆ ಹಿಂಗೆ ಬರುತ್ತೆ. ಸೊ ಈ ಆ್ಯಂಗಲ್ಲು ಇವೆರಡು ಈಕ್ವಲ್ ಆಯ್ತಂದರೆ ಅವೆರಡು ಟ್ರಯಾಂಗಲ್ಲು ಕಾಂಗ್ರೆಂಟ್ ಇದ್ದೇ ಇರ್ತವೆ ಎರಡು ಒಂದೇ ಥರ ಅಂದರೆ ಎರಡು ಕಾಂಗ್ರೆಂಟ್ ಇದ್ದೇ ಇರ್ತವೆ. ಉಳಿದಂತಹ ಆ್ಯಂಗಲ್ಸು ಮತ್ತು ಸೈಡ್ಸ್ಗೆ ಕರೆಸ್ಪಾಂಡಿಂಗ್ ಸೈಡ್ಸ್ಗೆ ಉಳಿದಂಥ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ಗೆ ನಾನು ಈಕ್ವಲ್ ಅಂತ ಬರ್ಕೊಂಡು ಸಿ ಪಿ ಸಿ ಟಿ ಅಂತ ರೀಸನ್ ಕೊಡ್ತೀವಿ. ಸಿ ಪಿ ಸಿ ಟಿ ಅಂತಂದರೆ ಎರಡು ಟ್ರಯಾಂಗಲ್ ಕಾಂಗ್ರೆಂಟ್ ಇದ್ದಾವೆ ಯಾವ ರೂಲಿಂದ ಎ ಎಸ್ ಎಯಿಂದ ಗೊತ್ತಾಯಿತು ಅಂದರೆ ಉಳಿದವೆಲ್ಲ ಈಕ್ವಲ್ ಇರ್ತವೆ ಯಾಕಪ್ಪ ಅಂತಂದರೆ ಸಿ ಪಿ ಸಿ ಟಿ ಕರೆಸ್ಪಾಂಡಿಂಗ್ ಪಾರ್ಟ್ಸ್ ಆಫ್ ದಿ ಕಾಂಗ್ರೆಂಟ್ ಟ್ರಯಾಂಗಲ್ಸ್. ಹಂಗೆ ಎಸ್ ಎ ಎಸ್ ಕಾಂಗ್ರೆನ್ಸಿ ರೂಲ್ ಅಪ್ಲೈ ಆಯಿತು ಟ್ರಯಾಂಗಲ್ ಈಕ್ವಲ್ ಅಂತ ಹೇಳಿದಾಗ ಉಳಿದಂಥ ಕರೆಸ್ಪಾಂಡಿಂಗ್ ಸೈಡ್ಸು ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಈಕ್ವಲ್ ಇರ್ತವೆ ಯಾಕಪ್ಪ ರೀಸನ್ ಅಂತಂದರೆ ಸಿ ಪಿ ಸಿ ಟಿ ಕರೆಸ್ಪಾಂಡಿಂಗ್ ಪಾರ್ಟ್ಸ್ ಆಫ್ ದಿ ಕರೆಸ್ಪಾಂಡಿಂಗ್ ಕಾಂಗ್ರೆಂಟ್ ಟ್ರಯಾಂಗಲ್ಸ್ ಈಕ್ವಲ್ ಅಂತ ಹೇಳ್ಬೋದು. ಇಷ್ಟು ನಾವು ಇಷ್ಟೆಲ್ಲ ರೂಲ್ಸ್ನ ನಾವು ತಿಳಿದಿಟ್ಕೊಂಡ್ರೆ ನಾವು ನೆಕ್ಸ್ಟ್ ಮುಂದೆ ಈಗೇನು ನೆಕ್ಸ್ಟ್ ಚಾಪ್ಟರ್ ಬರುತ್ತಲ್ಲ ಆ ಚಾಪ್ಟ್ರಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಅಂದರೆ ಟ್ರಯಾಂಗಲ್ಸ್ ಅನ್ನೋದ್ರಲ್ಲಿ ಬೇಸಿಕ್ಸು ಇಷ್ಟು ಗೊತ್ತಿರಲೇಬೇಕು. ನೆಕ್ಸ್ಟ್ ಟ್ರಯಾಂಗಲ್ಸ್ ಟ್ರಯಾಂಗಲ್ಸಲ್ಲಿ ಆ್ಯಕ್ಚುಲಾಗಿ ಎಸ್ ಎಸ್ ಎಲ್ ಸಿ ಚಾಪ್ಟ್ರಲ್ಲಿ ಏನಿದೆ ಈಗ ಬರೋಣ. ಟ್ರಯಾಂಗಲ್ಸ್ ಟ್ರಯಾಂಗಲ್ಸ್ ಅಂದರೆ ಇಷ್ಟೊತ್ತು ನಾವು ಬೇಸಿಕ್ಸು ಡೆಫಿನೇಷನ್ಸು ಟೈಪ್ಸ್ ಆಫ್ ಟ್ರಯಾಂಗಲ್ಸ್ ನೋಡ್ಕೊಂಬಂದ್ವಿ. ಆಮೇಲೆ ಏರಿಯಾ ಹೆಂಗೆ ಕಂಡುಹಿಡಿಯೋದು ನೋಡ್ಕೊಂಬಂದ್ವಿ. ಆಮೇಲೆ ಪೆರಿಮೀಟರ್ ಕಂಡುಹಿಡಿಯೋದು ಹೆಂಗೆ ನೋಡ್ಕೊಂಬಂದ್ವಿ. ನೆಕ್ಸ್ಟು ಕಾಂಗ್ರೆನ್ಸಿ ಆಫ್ ಟ್ರಯಾಂಗಲ್ಸ್ ಅಂದರೆ ಏನು ಅಂತಂದು ನೈನ್ ಸ್ಟ್ಯಾಂಡರ್ಡ್ ಸ್ವಲ್ಪ ರೀಕಾಲ್ ಮಾಡ್ಕೊಂಡ್ವಿ. ಈಗ ಟ್ರಯಾಂಗಲ್ಸ್ ಟ್ರಯಾಂಗಲ್ಸಲ್ಲಿ ಏನಪ್ಪ ಎದಕ್ಕೋಸ್ಕರ ನಾವು ಟ್ರಯಾಂಗಲ್ಸ್ನೇ ಏನಕ್ಕೋಸ್ಕರ ಸ್ಟಡಿ ಮಾಡ್ಬೇಕಪ್ಪ. ಸರ್ ಒಬ್ಬ ಹುಡುಗ ಕೇಳ್ದ ರೆಕ್ಟ್ಯಾಂಗಲ್ ಯಾಕೆ ಸರ್ ಸ್ಟಡಿ ಮಾಡ್ತಾ ಇಲ್ಲ, ಎಕ್ಸಾಗಾನ್ ಯಾಕೆ ಸರ್ ಸ್ಟಡಿ ಮಾಡ್ತಾ ಇಲ್ಲ, ಪೆಂಟಾಗಾನ್ ಯಾಕೆ ಸರ್ ಸ್ಟಡಿ ಮಾಡ್ತಾ ಇಲ್ಲ, ಸ್ಕ್ವೇರ್ ಯಾಕೆ ಸರ್ ಸ್ಟಡಿ ಮಾಡ್ತಾ ಇಲ್ಲ, ರಾಂಬಸ್ ಯಾಕೆ ಸರ್ ಸ್ಟಡಿ ಮಾಡ್ತಾ ಇಲ್ಲ, ಬರೀ ಟ್ರಯಾಂಗಲ್ ಅಷ್ಟೇ ಯಾಕೆ ಸರ್ ಸ್ಟಡಿ ಮಾಡ್ತಾ ಇದ್ದೀವಿ, ನೈನ್ತ್ ಸ್ಟ್ಯಾಂಡರ್ಡಲ್ಲೂ ಇದೇ ಇತ್ತು, ಟೆಂತ್ ಸ್ಟ್ಯಾಂಡರ್ಡಲ್ಲೂ ಅದೇ ಐತೆ, ಈ ಡೌಟು ಬಂದೇ ಬರುತ್ತೆ. ಉದ್ದೇಶ ಏನಪ್ಪ, ಯಾಕೆ ಬರೀ ಟ್ರಯಾಂಗಲ್ ಅಷ್ಟೇ ನಾವು ಸ್ಟಡಿ ಮಾಡ್ತಾ ಇದ್ದೀವಿ, ಬೇರೆ ಯಾವ ಸ್ಟ್ಯಾಂಡರ್ಡ್ ಫಿಗರ್ಸ್ನು ಸ್ಟಡಿ ಮಾಡ್ತಿಲ್ಲ ಅಂದರೆ ನೋಡು ಎಕ್ಸಾಂಪಲ್. ಈಗ ಇವಾಗ ಇದೊಂದು ಟ್ರಯಾಂಗಲ್ ಅಲ್ಲೇನಪ್ಪ, ಇದು ಟ್ರಯಾಂಗಲ್ ಹಂಗೆ ಇರಲಿ, ಸ್ಕ್ವೇರ್ ತಗೋ. ಯಾವುದು ಸ್ಕ್ವೇರ್ ಅಲ್ಲೇನಪ್ಪ, ನಿನ್ನ ಡೌಟ್ ಏನು ಸ್ಕ್ವೇರ್ ಅಲ್ವಾ. ಈ ಸ್ಕ್ವೇರ್ನ ನಾನು ಡಿವೈಡ್ ಮಾಡ್ತೀನಿ, ಏನು ಮಾಡ್ತೀನಿ ಡಿವೈಡ್ ಮಾಡಿದಾಗ ಎರಡು ಪಾರ್ಟಾಗಿ ಡಿವೈಡ್ ಆಗುತ್ತೆ, ಎ ಬಿ ಸಿ ಡಿ. ಎ ಬಿ ಸಿ ಡಿ ಅಂದಾಗ ಇದು ನಾನು ಇದನ್ನು ಸ್ಕ್ವೇರ್ ಅನ್ನಲ್ಲ, ದೇರ್ ಆರ್ ಟೂ ಟ್ರಯಾಂಗಲ್ಸ್ ಇನ್ ದಿಸ್ ಫಿಗರ್ ಅಂತ ಕರಿತೀನಿ. ಸಿ ಇದರಲ್ಲಿ ಎರಡು ಟ್ರಯಾಂಗಲ್ಸ್ ಇದೆ, ನಾನು ಎರಡಲ್ಲ ನಾಲ್ಕು ಟ್ರಯಾಂಗಲ್ಸ್ ಬೇಕಾದರೂ ಮಾಡ್ಬೋದು ನೋಡು, ಹಿಂಗಾದರೂ ಮಾಡ್ಬೋದು. ನಾಲ್ಕೇ ಅಲ್ಲ, ಇನ್ನೂ ಎಷ್ಟೊಂದು ಟ್ರಯಾಂಗಲ್ಸ್ ಆಗಿ ಒಂದು ಯಾವುದೇ ಸ್ಟ್ಯಾಂಡರ್ಡ್ ಫಿಗರ್ನ ನಾನು ಡಿವೈಡ್ ಮಾಡಿ ಅದರಲ್ಲಿ ಟ್ರಯಾಂಗಲ್ಸ್ ಆಗಿ ಡಿವೈಡ್ ಆಗುತ್ತೆ. ಸೊ ಇದರಲ್ಲಿ ನಾಲ್ಕು ಟ್ರಯಾಂಗಲ್, ಇವಾಗ ಇದು ಮೂವ್ ಅಂತ ಕನ್ಸಿಡರ್ ಮಾಡಿದಾಗ ನಾನು ಡಿ ಒ ಸಿ ಟ್ರಯಾಂಗಲ್ ಸ್ಟಡಿ ಮಾಡ್ಬೋದು, ಬಿ ಒ ಸಿ ಟ್ರಯಾಂಗಲ್ ಸ್ಟಡಿ ಮಾಡ್ಬೋದು, ಎ ಒ ಬಿ ಟ್ರಯಾಂಗಲ್ ಸ್ಟಡಿ ಮಾಡ್ಬೋದು, ಎ ಒ ಸಿ ಎ ಒ ಡಿ ಟ್ರಯಾಂಗಲ್ ಸ್ಟಡಿ ಮಾಡ್ಬೋದು. ಸಿ ನಾವು ಒಂದು ಯಾವುದೇ ಸ್ಟ್ಯಾಂಡರ್ಡ್ ಫಿಗರ್ನ ಟ್ರಯಾಂಗಲ್ ಆಗಿ ಕನ್ವರ್ಟ್ ಮಾಡ್ಕೊಂಡಾಗ ಎಲ್ಲನೂ ಟ್ರಯಾಂಗಲ್ ಆಗೇ ಸಿಗುತ್ತೆ. ಸೊ ಟ್ರಯಾಂಗಲ್ ಸ್ಟಡಿ ಮಾಡಿಕೊಟ್ರೆ ಇದು ಸ್ಕ್ವೇರ್ನ ಆರಾಮ್ಸೆ. ಹಂಗೆ ನೀವು ಅಬ್ಸರ್ವ್ ಮಾಡೋದಾದರೆ ರೆಕ್ಟ್ಯಾಂಗಲ್ ತೊಗೊಳ್ಳಿ, ರೆಕ್ಟ್ಯಾಂಗಲ್ನು ಡಿವೈಡ್ ಮಾಡಿದಾಗ ನಮಗೆ ಎರಡು ಎರಡು ಟ್ರಯಾಂಗಲ್ ಸಿಗುತ್ತೆ, ಎರಡಲ್ಲ ನಾಲ್ಕು ಸಿಗುತ್ತೆ. ಅದೇ ಥರ ಪೆಂಟಾಗಾನ್ ತಗೋ, ಪೆಂಟಾಗಾನ್ ತೊಗೊಂಡಾಗ ನೋಡು ಡಿವೈಡ್ ಮಾಡಿದ್ರೆ ಇಲ್ಲಿ ಡಯಾಗನಲ್ ಇಳಿ ಇಲ್ಲ ಟ್ರಯಾಂಗಲ್ ಅಂತ ಮೂರು ಟ್ರಯಾಂಗಲ್ ಬಂತು. ಇಲ್ಲಿ ನಾವು ಅಬ್ಸರ್ವ್ ಮಾಡೋದಾದರೆ ಎ ಬಿ ಸಿ ಡಿ ಇ ಯಾವುದೇ ಒಂದು ಜಿಯೋಮೆಟ್ರಿಕಲ್ ಫಿಗರ್ ಬರಿತಾ ಇದೆ ಅಂದರೆ ನಾಮಕರಣ ಮಾಡೋದು ತುಂಬ ಉಪಯೋಗ ಮಾಡಲೇಬೇಕು, ಅವಾಗ ಚೆನ್ನಾಗಿ ಅರ್ಥ ಆಗುತ್ತೆ. ಎಕ್ಸಾಗಾನಪ್ಪ ಯಾವುದಪ್ಪ ಎಕ್ಸಾಗಾನ್ ಅಂದರೆ ಆರ್ ಸೈಡ್ ಇದೆ, ಆರ್ ಸೈಡು ಇದ್ರನ್ನ ಯಾಕೆ ಸರ್ ನಾವು ಸ್ಟಡಿ ಮಾಡ್ತಿಲ್ಲ, ಬರೀ ಟ್ರಯಾಂಗಲ್ ಯಾಕೆ ಸ್ಟಡಿ ಮಾಡ್ತಿದ್ದೀವಿ ಅಂದಾಗ ನೋಡು ಒಂದು ಎಕ್ಸಾಗಾನ ನಾವು ನಾಲ್ಕು ಟ್ರಯಾಂಗಲ್ಸ್ ಆಗಿ ಡಿವೈಡ್ ಮಾಡ್ಕೋಬೋದು. ನಾಮಕರಣ ಮಾಡಿದ್ರೆ ಎ ಬಿ ಸಿ ಡಿ ಇ ಎಫ್ ನಿಮಗೆ ಕಾಣ್ತಾ ಇದೆ.
ಎಲ್ಲ ಫಿಗರ್ಸು ಯಾವುದೇ ಇನ್ಯಾವುದೇ ಸ್ಟ್ಯಾಂಡರ್ಡ್ ಪ್ಯಾರಲಗ್ರಾಮ್ ತಗೊಂಡ್ರು ನಾವು ಅದನ್ನು ಕನ್ವರ್ಟು ಟ್ರಯಾಂಗಲ್ ಆಗಿ ಕನ್ವರ್ಟ್ ಮಾಡ್ಬೋದು, ಇನ್ಯಾವುದೇ ಫಿಗರ್ಸ್ನ ನಾವು ತಗೊಂಡ್ರು ಟ್ರಯಾಂಗಲ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಟ್ರಯಾಂಗಲ್ಸ್ನಷ್ಟೇ ಸ್ಟಡಿ ಮಾಡ್ತಾ ಇದ್ದೀವಿ. ನೋಡು, ಅಬ್ಸರ್ವ್ ಮಾಡಿ, ಬೇರೆ ಯಾವುದೇ ಯಾವುದು ಸ್ಟ್ಯಾಂಡರ್ಡ್ ಫಿಗರ್ ನಾವು ಸ್ಟಡಿ ಮಾಡಬೇಕು ಅಂತಂದರೆ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಸ್ಟ್ಯಾಂಡರ್ಡ್ ಫಿಗರ್ಸ್ನ ನಾವು ಟ್ರಯಾಂಗಲ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಈ ಟ್ರಯಾಂಗಲ್ಸ್ ಅನ್ನೋದನ್ನು ಮಾತ್ರ ಸ್ಟಡಿ ಮಾಡ್ತಾ ಇದ್ದೀವಿ. ಟ್ರಯಾಂಗಲ್ಸ್ ಅನ್ನೋದನ್ನು ಸ್ಟಡಿ ಮಾಡಿದ್ರೆ ಎಲ್ಲ ಸ್ಟ್ಯಾಂಡರ್ಡ್ ಫಿಗರ್ಸ್ನು ನಾವು ಸ್ಟಡಿ ಮಾಡ್ದಂಗೆ. ಉದ್ದೇಶ ತಿಳ್ಕೊಂಡ್ವಿ, ಟ್ರಯಾಂಗಲ್ಸ್ ಅಷ್ಟೇ ಯಾಕೆ ನಾವು ಸ್ಟಡಿ ಮಾಡ್ತಿದ್ದೀವಿ ಅಂತ. ಈಗ ಮುಂದೆ ಹೋಗೋಣ. ಇದರಲ್ಲಿ ಈ SSLC ನಿಮಗಾಗಿ ಸಿಮಿಲಾರಿಟಿ ಅನ್ನೋದು ಒಂದು ಕಾನ್ಸೆಪ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಏನಪ್ಪ ಸಿಮಿಲಾರಿಟಿ ಅಂತಂದರೆ, ಸಿಮಿಲಾರಿಟಿ ಯಾವುದಪ್ಪ, ಸಿಮಿಲಾರಿಟಿ ಯಾವುದಪ್ಪ ಅಂದ, ಸಿಮಿಲಾರಿಟಿ ಅನ್ನೋ ಒಂದು ಕಾನ್ಸೆಪ್ಟ್. ಸಿಮಿಲಾರಿಟಿ ಅಂದರೆ ನೀವು ಯೂಶ್ವಲಿ ನಿಮ್ಮ ಡೇ ಟು ಡೇ ಲೈಫಲ್ಲಿ ಕೇಳಿರ್ತೀರ, ಏ ನೋಡೆ ಏ ನೋಡೋ ಅದು ಸಿಮಿಲರ್ ಐತೆ ಅಂತ. ಅಂದರೆ ಏನು ಸಿಮಿಲರ್, ಏನು ಅಂದರೆ ಒಂದಕ್ಕೊಂದು ಸೇಮ್ ಐತೆ ಬಟ್ ಡಿಫ್ರೆಂಟ್ ಸೈಜ್ ಇರುತ್ತೆ, ಸೇಮ್ ಶೇಪ್ ಇರುತ್ತೆ ಡಿಫ್ರೆಂಟ್ ಸೈಜ್ ಇರುತ್ತೆ. ಕಾಂಗ್ರೆಂಟಲ್ಲಿ ಏನಿತ್ತು ಅಂದರೆ, ಕಾಂಗ್ರೆಂಟ್ ಅಂದರೆ ಎಕ್ಸಾಕ್ಟ್ಲಿ ಈಕ್ವಲ್, ಏ ಇದಕ್ಕಿದು ಮಸ್ಟ್ ಆ್ಯಂಡ್ ಶುಡ್ ಈಕ್ವಲ್ ಇರಬೇಕು. ಬಟ್ ಇದರಲ್ಲಿ ಈಕ್ವಲ್ ಇರಲ್ಲ, ಬಟ್ ನೋಡೋಕೆ ಒಂದೇ ಥರ ಇರುತ್ತೆ. ಏನಿರುತ್ತೆ ನೋಡೋಕ್ಕೆ ಒಂದೇ ಥರ ಇರುತ್ತೆ. ನೋಡು, ಇವಾಗ ಒಂದು ಟ್ರಯಾಂಗಲ್ ನಾಮಕರಣ ಮಾಡ್ಕೊಂಬೋಣ. ಇದು ABC ಅನ್ನೋದು ಒಂದು ಟ್ರಯಾಂಗಲ್ಲು, ಇನ್ನೊಂದು ಟ್ರಯಾಂಗಲ್ಲು. ಓಕೆ, ಯಾವುದಪ್ಪ PQR ದೊಡ್ಡ ಟ್ರಯಾಂಗಲ್ ಕಾಣ್ತಾ ಇದೆಯಾ? ಎರಡು ನೋಡೋಕೆ ಒಂದೇ ಥರ ಇದಾವ, ಸಿಮಿಲರ್ ಕಾಣ್ತಾ ಇದಾವ, ಅಂದರೆ ಒಂದೇ ಥರ ಇದ್ದಾವೆ. ಬಟ್ ದಪ್ಪ ಇರೋದು ಅಥವಾ ಸೈಜಲ್ಲಿ ನಾವೇನು ಮಾಡ್ಬೋದು, PQR ಅನ್ನೋದು ದೊಡ್ಡದು, ABC ಅನ್ನೋದು ಚಿಕ್ಕದು ಅಂತ ಹೇಳ್ಬೋದು. ಸಿಮಿಲಾರಿಟಿ ಅಂತಂದರೆ ನಮ್ಮ ತಲೆಗೆ ಬರಬೇಕು, ಸಿಮಿಲಾರಿಟಿ ಅಂತಂದರೆ ನಮ್ಮ ತಲೆಗೆ ಏನು ಬರಬೇಕಪ್ಪ ಅಂತಂದರೆ, ಸೇಮ್ ಶೇಪು, ಏನಪ್ಪ ಸೇಮ್ ಶೇಪ್ ಬರಬೇಕು, ಡಿಫರೆಂಟ್ ಸೈಜ್ ಇರಬೇಕು. ಏನಿರಬೇಕು? ಡಿಫ್ರೆಂಟ್ ಸೈಜ್ ಇರಬೇಕು, ಸೇಮ್ ಶೇಪ್ ಇರಬೇಕು ಡಿಫ್ರೆಂಟ್ ಸೈಜ್ ಇರಬೇಕು. ಈಗ ನಾವು ಈ ಥರ ನೋಡಬೇಕಾದ್ರೆ, ಇವಾಗ ಸಿಮಿಲರ್ ಅನ್ನೋದಕ್ಕೆ ನಿಮ್ಮ ಡೇ ಟು ಡೇ ಲೈಫಲ್ಲಿ ಯಾವುದಾದ್ರು ಎಕ್ಸಾಮ್ಸ್ ಬರುತ್ತೆ ಸ್ವಲ್ಪ ಹೇಳಿ ನೋಡೋಣ. ಇವಾಗ ಎರಡು ಬಿಂದಿಗೆಗಳು ನೋಡಿದ್ರೆ ನಿಮ್ಮ ಮನೇಲಿ ತಂಬಿಗೆ ಇರ್ತವೆ, ಚಂಪುಗಳು ನೋಡೋಕೆ ಸೇಮ್ ಶೇಪ್ ಇರ್ತವೆ ಬಟ್ ಸೈಜು ಡಿಫ್ರೆಂಟ್ ಇರ್ತವೆ. ಬಕೆಟ್ಗಳು, ಇವಾಗ 5 ಲೀಟ್ರ್ ಕ್ಯಾನು, ವಾಟರ್ ಕ್ಯಾನ್ಗಳು ನೋಡ್ಬೋದು ನಾವು ಅಬ್ಸರ್ವ್ ಮಾಡೋದಾದರೆ. ವಾಟರ್ ಕ್ಯಾನ್ಗಳು ನೋಡ್ರಿ, 1/2 ಲೀಟ್ರದು ಒಂದು ಸೇಮ್ ಶೇಪ್ ಇರುತ್ತೆ ಬಟ್ ಡಿಫ್ರೆಂಟ್ ಸೈಜ್ ಇರುತ್ತೆ. 1 ಲೀಟ್ರ್ ಕ್ಯಾನ್ ಇರುತ್ತೆ, ಹಾಗೆ ನೋಡ್ತಾ ಹೋಗೋದಾದರೆ ಅವು ಸಿಮಿಲರ್ ಇರ್ತವೆ ಬಟ್ ಡಿಫ್ರೆಂಟ್ ಸೈಜ್ ಇರ್ತವೆ. ಅದಕ್ಕೆ ನಾವು ಈ ಟ್ರಯಾಂಗಲಲ್ಲಿ ಯಾವ ಥರ ಇರುತ್ತೆ ಅಂದರೆ, ನಾವು ಆ ಸಿಮಿಲಾರಿಟಿನ ಗುರುತಿಸ್ಬೇಕು ಎರಡು ಟ್ರಯಾಂಗಲಲ್ಲಿ ಅಥವಾ ಯಾವುದೇ ಎರಡು ಫಿಗರ್ಸಲ್ಲಿ ಅಂತಂದರೆ ಏನಿರಬೇಕಪ್ಪ ಅಂದರೆ, ಸೇಮ್ ಶೇಪ್ ಇರಬೇಕು ಡಿಫ್ರೆಂಟ್ ಸೈಜ್ ಇರ್ತದೆ. ಎಕ್ಸಾಂಪಲ್ಲು, ಇವಾಗ ಸರ್ ಇವಾಗ ಇದೊಂದು ಸ್ಕ್ವೇರ್ ತಾಂತೀನಿ ಸರ್ ನಾನು, ಆಮೇಲೆ ದೊಡ್ಡದು ಒಂದು ಸ್ಕ್ವೇರ್ ತಾಂತೀನಿ. ಸ್ಕ್ವೇರ್ದು ಪ್ರಾಪರ್ಟಿ ಏನಪ್ಪ ಅಂದರೆ ಆಲ್ ಸೈಡ್ಸ್ ಆರ್ ಈಕ್ವಲ್. ಇವಾಗ ನೋಡು, ಇದಕ್ಕೆ ನಾಮಕರಣ ಮಾಡಿದ್ರೆ ABCD, ಇದು PQR S. ನೋಡಿದ್ರೆ ಸೇಮ್ ಶೇಪ್ ಇದೆ ಸರ್, ಡಿಫ್ರೆಂಟ್ ಸೈಜ್ ಇದೆ, ಹಾಗಾದರೆ ಇವೆರಡು ಸಿಮಿಲರಾ? ಹೌದು, ಆಲ್ ಸ್ಕ್ವೇರ್ಸ್ ಆರ್ ಸಿಮಿಲರ್ ಟು 1 ಅನ್ನೋದಾರ್ ಅಂತ ಹೇಳೋದು. ಸರ್ ಅದೊಂದೇ ಅಂತಲ್ಲ ಸರ್, ಸರ್ಕಲ್ ನೋಡಿ ಸರ್, ಸರ್ಕಲ್ ಅಂದರೆ ಒಂದು ರೇಡಿಯಸ್ ಇರುತ್ತೆ, ಇದು ಸರ್ಕಲ್ ಅಂದರೆ ಇನ್ನೊಂದು ಇರುತ್ತೆ, ಇನ್ನೊಂದು ಬರೋದ್ರೆ ಇನ್ನೊಂದು ದೊಡ್ಡದಿರುತ್ತೆ. ಸೊ ನಾವೇನು ಹೇಳ್ಬೋದು, ಸರ್ಕಲ್ಲು ಸಮೇತ ಆಲ್ ಸರ್ಕಲ್ಸ್ ಆರ್ ಸಿಮಿಲರ್, ಅಂದರೆ ಶೇಪು ಸೇಮ್ ಇರುತ್ತಪ್ಪ, ಸರ್ಕಲ್ ಶೇಪ್ ಚೇಂಜ್ ಆಗೋಕ್ಕೆ ಸಾಧ್ಯವೇ ಇಲ್ಲ. ಸೇಮ್ ಇರೋ ಅಂದರೆ ಒಂದೇ ರೇಡಿಯಸ್ ಇರೋ, ಅಂದರೆ ಯಾವುದು ರೇಡಿಯಸ್ ಇತ್ತಪ್ಪ ಅಂದರೆ ಅದು ಸರ್ಕಲ್ ಒಂದೇ ಶೇಪ್ ಬರುತ್ತೆ. ನೋಡು, ಬಟ್ ಡಿಫ್ರೆಂಟ್ ಸೈಜಸ್ಸಲ್ಲಿ ಬರುತ್ತೆ. ಇವಾಗ ನೋಡು, ಬಸ್ಸಿನ ಟೈರ್ ಎಲ್ಲ ಬಸ್ಸಿನ ಟೈರು, ಟ್ರ್ಯಾಕ್ಟ್ರಿ ಟೈರು, ಎಲ್ಲ ಎತ್ತಿನ ಗಾಡಿ ಟೈರು, ಒಂದೊಂದು ಶೇಪ್ ಏನಿರುತ್ತೆ, ಸರ್ಕಲ್ಲೇ ಇರುತ್ತೆ. ಬಟ್ ಚೇಂಜಸ್ ಏನು, ಸೈಜಲ್ಲಿ ಚೇಂಜ್ ಇರುತ್ತೆ, ಒಂದು ದೊಡ್ಡ ಸೈಜ್ ಇರುತ್ತೆ, ಒಂದು ಚಿಕ್ಕ ಸೈಜ್ ಇರುತ್ತೆ. ಈಗ ಜೈಂಟ್ ವೀಲ್ ಅಂತ ಬರುತ್ತೆ, ಯಾವುದು ನೀವು ಎಲ್ಲಿ ಜಾತ್ರೆಲೆಲ್ಲ ಹೋಗಿರ್ತೀರ, ಅಲ್ಲಿ ಜಾತ್ರೆಲ್ಲ ಆಟ ಆಡ್ಬೇಕಾದ್ರೆ ಜೈಂಟ್ ವೀಲ್ ಅಂತ ಕರಿತೀರಲ್ಲ, ದೊಡ್ಡದಿರುತ್ತೆ ಅದು ಸರ್ಕಲೇ, ಅದ್ರ ಶೇಪ್ ಏನಿರುತ್ತೆ ಸರ್ಕಲ್ ಇರುತ್ತೆ. ಬಟ್ ಸೈಜ್ ಏನಾಗಿರುತ್ತೆ, ಒಂದಕ್ಕೊಂದು ಕಂಪೇರ್ ಮಾಡಿದಾಗ ಚಿಕ್ಕದು ದೊಡ್ಡದು ಇರುತ್ತೆ. ಅಂದರೆ ಸಿಮಿಲಾರಿಟಿ ಅಂದರೆ ಅರ್ಥ ಸೇಮ್ ಶೇಪು ಡಿಫ್ರೆಂಟ್ ಸೈಜು. ಹಾಗೆ ನೀವು ಎಕ್ಸಾಂಪಲ್ ಕೊಡ್ತಾ ಹೋಗ್ಬೋದು, ರೆಕ್ಟ್ಯಾಂಗಲ್ ಸರ್ ಎಲ್ಲ ರೆಕ್ಟ್ಯಾಂಗಲ್ ಹೇಳ್ಬೋದಾ? ಹೌದಪ್ಪ ಹೇಳ್ಬೋದು, ಎಲ್ಲ ರೆಕ್ಟ್ಯಾಂಗಲ್ಸು ಸಿಮಿಲರಾಗೇ ಇರ್ತವೆ, ಹಾಗೆ ಎಲ್ಲ ಪೆಂಟಾಗಲ್ಸು ಸಿಮಿಲರಾಗೇ ಇರ್ತವೆ ಅಂತ, ಎಲ್ಲ ಪೆಂಟಾಗಲ್ಸು ಸಿಮಿಲರಾಗಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಪೆಂಟಾಗಲ್ಸ್ದು ಆ್ಯಂಗಲ್ಸ್ ಚೇಂಜ್ ಆಗುತ್ತೆ,
ಶೇಪು ಚೇಂಜ್ ಆಗುತ್ತೆ ಪೆಂಟಾಗಲ್, ಬಟ್ ರೆಕ್ಟ್ಯಾಂಗಲ್ದು ಸ್ಕ್ವೇರ್ದು ಶೇಪ್ ಏನಿರುತ್ತೆ ಸೇಮ್ ಇರುತ್ತೆ. ಸೊ ನಾವು ರೆಕ್ಟ್ಯಾಂಗಲ್ ಸ್ಕ್ವೇರ್ಸು ಮತ್ತು ಸರ್ಕಲ್ಸ್ನ ಸಿಮಿಲರ್ ಫಿಗರ್ಸ್ ಅಂತ ಕರಿಬೋದು. ಹಾಗೆ ನಿಮ್ಮ ಡೇ ಟು ಡೇ ಲೈಫಲ್ಲಿ ಏನೇನು ಸಿಮಿಲರ್ ಇದೆ ಅನ್ನೋದು ಕಂಡುಹಿಡಿಬೋದು. ಸರ್, ಈ ಸಿಮಿಲಾರಿಟಿ ಅನ್ನೋದನ್ನ ಯಾಕೆ ಸ್ಟಡಿ ಮಾಡಬೇಕು ಅನ್ನೋದು ಒಂದು ಯಾವುದೋ ವಿದ್ಯಾರ್ಥಿ ಪ್ರಶ್ನೆ. ಏನಪ್ಪ ಸಿಮಿಲಾರಿಟಿ ಅನ್ನೋದು ಯಾಕೆ ಕಂಡುಹಿಡಿಬೋದು ಅಂದರೆ, ನಮಗೆ ಒಂದೇ ಥರ ಇದ್ದಾವೆ, ಡಿಫ್ರೆಂಟ್ ಸೈಜ್ ಇದೆ. ಈಗ ನಾನು ನಿನಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಏನಪ್ಪ ಅಂದರೆ, ನೀನು ಮನುಷ್ಯ 6 ಅಡಿ 3 ಅಡಿ 6 ಅಡಿ ಇರ್ತೀಯ, ಅದನ್ನು ಒಂದು ಫೋಟೋದಲ್ಲಿ ತೋರಿಸ್ಬೇಕಾದ್ರೆ 3 ಅಡಿ ತೋರಿಸ್ತೀಯ, 1 ಅಡಿನೂ ತೋರಿಸಲ್ಲ. ಆದರೆ ನಿನಗೆ ಫೀಲ್ ಬರೋದು ಏನು ಬರುತ್ತೆ ಆ ಫೋಟೋದಲ್ಲಿ, 6 ಅಡಿನೇ ಇದ್ದೀನಿ ಅಥವಾ ನೀನು ಹೈಟ್ ಎಷ್ಟಿದ್ಯೋ ಅಷ್ಟೇ ಫೀಲ್ ಆಗ್ತೀನಿ ನೀನು ಆ ಫೋಟೋದಲ್ಲಿ. ಇವಾಗ ಮ್ಯಾಪ್ಸ್ ಎಲ್ಲ ಬಂದಿದೆಯಲ್ಲನಪ್ಪ, ಮ್ಯಾಪ್ಸ್ನೆಲ್ಲ ನೀನು ಬರಿಬೇಕಂದಿದ್ರೆ ಒರಿಜಿನಲ್ ಎಷ್ಟು ಸೈಜ್ ಇರುತ್ತೋ ಅಷ್ಟೇ ಸೈಜ್ ಬರೆದ್ರೆ, ಅಂದರೆ ಮ್ಯಾಪು ಇವಾಗ ಆಲ್ರೆಡಿ ಏನು ಎಕ್ಸಿಸ್ಟೆನ್ಸ್ ಇದೆ ಅರ್ಥ ಮೇಲೆ, ಆ ಮ್ಯಾಪ್ ಈಸ್ ಈಕ್ವಲ್ ಟು ನೀನು ಪೇಜಲ್ಲಿ ಹಾಕಂತೀಯಲ್ಲ, ಆ ಮ್ಯಾಪ್ ಎರಡು ಒಂದೇ ತಾನೆ. ಬಟ್ ಅದ್ರ ಸೈಜ್ ಏನೈತೆ, ಸೇಮ್ ಶೇಪ್ ಇದೆ ಮ್ಯಾಪು. ನಮ್ಮ ಇಂಡಿಯಾ ಮ್ಯಾಪ್ ಏನು ಬರುತ್ತೆ ಅದು ರಿಯಾಲಿಟಿಯಾಗೂ ಸೇಮ್ ಶೇಪ್ ಇದೆ, ಬಟ್ ನೀನು ಬುಕ್ ಒಳಗೆ ಬರ್ಕೊಳ್ಳೋದು ಸೇಮ್ ಶೇಪ್ ಇದೆ. ಅಂದರೆ ಅಷ್ಟು ದೊಡ್ಡ ಮ್ಯಾಪ್ನ ನೀನು ಬರೆಯೋಕ್ಕಾಗಲ್ಲ ಅಂತೇಳಿ ಅದನ್ನು ಸ್ಕೇಲ್ ಮಾಡ್ತೀಯ, ಅಂದರೆ ಸಿಮಿಲರ್ ಆಗಿ ಚಿಕ್ಕದಾಗೆ ಬರ್ಕಂತೀಯ. ಅದಕ್ಕೋಸ್ಕರ ಯಾವುದೇ ಫಿಗರ್ ಆಗಲಿ, ಈಗ ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡ್ತಾರೆ, ಆ ಎಕ್ವಿಪ್ಮೆಂಟ್ಸ್ನೆಲ್ಲ ದೊಡ್ಡ ದೊಡ್ಡ ಡ್ರಾಯಿಂಗ್ ಎಲ್ಲ ಬರ್ಕೊಂಡು ಕುತ್ಕೊಳ್ಳೋಕೆ ಆಗ್ತಿರಲಿಲ್ಲ. ಡ್ರಾಯಿಂಗ್ನ ನಾವೇನು ಮಾಡ್ತೀವಿ, ಸ್ಕೇಲ್ ಮಾಡಿ ಚಿಕ್ಕದ್ ಮಾಡಿ ಬರ್ಕೊಂಡು ಇದು ಇದೇ ಥರ ಅಂದರೆ ಸಿಮಿಲರ್ ಆಗೇ ಬರುತ್ತೆ, ಅಂದರೆ ಪ್ರೋಟೋಟೈಪ್ ಥರ ಬರ್ಕೋತೀವಿ. ಅದಕ್ಕೋಸ್ಕರ ಸಿಮಿಲಾರಿಟಿ ಡಿಫ್ರೆನ್ಸ್, ಅದರಲ್ಲಿ ಟ್ರಯಾಂಗಲ್ ಅನ್ನೋದೊಂದು ನಾವು ಕಲ್ತುಬಿಟ್ರೆ ಉಳಿದವೆಲ್ಲನೂ ಕಲ್ತಂಗೆ ಅರ್ಥ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಟ್ರಯಾಂಗಲ್ಸ್ನ ಸಿಮಿಲಾರಿಟಿ ನೋಡೋದು ಹೆಂಗೆ ಅಂತ ಕಲ್ತ್ಕೊಂಡಿದ್ದೀವಿ. ಯಾಕೆ ಅಂತಂದರೆ, ಯಾವುದೇ ಸ್ಟ್ಯಾಂಡರ್ಡ್ ಶೇಪ್ ಬಿತ್ತು ಅಂದ್ರೂ ಅದನ್ನ ಟ್ರಯಾಂಗಲ್ಸಲ್ಲಿ ಡಿವೈಡ್ ಮಾಡಿ ನಾವು ಸಿಮಿಲರ್ ಆಯಿತೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಹಾಗಾಗಿ ಟ್ರಯಾಂಗಲ್ಸ್ನ ನಾವು ಸಿಮಿಲಾರಿಟಿ ಕಂಡುಹಿಡಿದೀವಿ. ಫಸ್ಟ್ ಕಂಡೀಷನ್ ನಿಮ್ಮ ತಲೆಗೆ ಏನು ಬರಬೇಕಪ್ಪ ಅಂದರೆ, ಎರಡು ಯಾವುದೇ ಆಗಲಿ, ಯಾವುದೇ ಟ್ರಯಾಂಗಲ್ಸ್ ಅಂತಲ್ಲ, ನಿಮ್ಮ ಜೀವನದಲ್ಲಿ ಏನು ನೋಡ್ತಿರಲ್ಲ ಅದು ಸಿಮಿಲರ್ ಐತೆ ಅಂತ ಗೊತ್ತಾಗಬೇಕು ಅಂತಂದರೆ, ಸೇಮ್ ಶೇಪ್ ಇರಬೇಕು, ಡಿಫ್ರೆಂಟ್ ಸೈಜ್ ಇರಬೇಕು, ಅವಾಗ ಅದು ಸಿಮಿಲರ್ ಅಂತ. ಈ ಇಫ್ ಇಟ್ ಇನ್ಸ್ ಕೇಸ್ ಯಾವ್ದಾರು ಸರ್ ಸೇಮ್ ಶೇಪ್ ಇದ್ದು ಸೇಮ್ ಸೈಜ್ ಇದ್ದು ಅದು ಸಿಮಿಲರ್ ಆಗಲ್ವೋ, ಆಗುತ್ತೆ, ಸಿಮಿಲರ್ ಆಗುತ್ತೆ. ಅಂದರೆ ಕಾಂಗ್ರೆಂಟ್ ಫಿಗರ್ಸು ಸಿಮಿಲರ್ ಆಗ್ಬೋದು, ಬಟ್ ಸಿಮಿಲರ್ ಫಿಗರ್ಸ್ ಯಾವುದು ಕಾಂಗ್ರೆಂಟ್ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಾವು ಹೇಳ್ಬೋದು. ಆಲ್ ಸಿಮಿಲರ್ ಫಿಗರ್ಸ್ ಆರ್ ನಾಟ್ ಕಾಂಗ್ರೆಂಟ್ ಅಲ್ಲಪ್ಪ, ಆಲ್ ಕಾಂಗ್ರೆಂಟ್ ಫಿಗರ್ಸ್ ಆರ್ ಸಿಮಿಲರ್, ಬಟ್ ನಾಟ್ ಆಲ್ ಸಿಮಿಲರ್ ಫಿಗರ್ಸ್ ಆರ್ ಕಾಂಗ್ರೆಂಟ್ ಅಂತ ಹೇಳ್ಬೋದು. ಈಗ ಮುಂದೆ ಹೋಗೋಣ. ಏನಪ್ಪ ಅಂದರೆ, ಸಿಮಿಲಾರಿಟಿ ಇರೋದಕ್ಕೆ ನಮಗೆ ಎರಡು ಕಂಡೀಷನ್ ಗೊತ್ತಾಯಿತು. ಯಾವುದ್ಯಾವುದು ಅಂದರೆ, ಸೇಮ್ ಶೇಪು ಸೇಮ್ ಸೈಜ್ ಇರೋದು ಅದು ಮೇಜರ್. ಎರಡು, ಯಾವುದೇ ಆಗಲಿ ಯಾವುದೇ ಫಿಗರು ಸಿಮಿಲರ್ ಇರಬೇಕು ಅಂತಂದರೆ ಸೇಮ್ ಶೇಪ್ ಇರಬೇಕು, ಡಿಫ್ರೆಂಟ್ ಸೈಜ್ ಇರಬೇಕು. ಹಂಗಿದ್ರೆ ಮಾತ್ರ ನಾವು ಸಿಮಿಲರ್ ಇದ್ದಾವೆ ಅಂತ ಹೇಳ್ಬೋದು. ಹಂಗಾಗಿ ಈ ಟ್ರಯಾಂಗಲ್, ಎರಡು ಟ್ರಯಾಂಗಲ್ ಸಿಮಿಲರ್ ಇದ್ದಾವೆ ಅನ್ನೋದಕ್ಕೆ ಬೇಸಿಕ್ ಕಂಡೀಷನ್ಸ್ ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಫಸ್ಟು ಇವಾಗ ನಾವು ಎರಡು ಟ್ರಯಾಂಗಲ್ನ ಕನ್ಸಿಡರ್ ಮಾಡ್ಕೊಳ್ಳೋಣ. ಎರಡು ಟ್ರಯಾಂಗಲ್ ಮತ್ತೆ ನಾಮಕರಣ ಮಾಡ್ಕೋತೀನಿ. ಒಂದು ಟ್ರಯಾಂಗಲ್ ಹೇಳಿ, ಅದು ಎ ಬಿ ಸಿನ, ಓಕೆ ಎ ಬಿ ಸಿ. ಇನ್ನೊಂದು ಯಾವುದಪ್ಪ ಟ್ರಯಾಂಗಲ್ಲು, ಎರಡು ಟ್ರಯಾಂಗಲ್ ಇರಬೇಕು. ನಾನು ಒಂದೇ ಟ್ರಯಾಂಗಲ್ ಇಟ್ಕೊಂಡು ಸಿಮಿಲರ್ ಆಯ್ತಿದ್ದು ಅಂತಂದರೆ ಯಾವುದಕ್ಕೆ ಸಿಮಿಲರ್ ಐತೆ, ಎಲ್ಲಿ ಸಿಮಿಲರ್ ಐತೆ ಪ್ರಶ್ನೆ. ಯಾವತ್ತು ನಾವು ಸಿಮಿಲರ್ ಐತೆ ಅಂತ ಹೇಳಬೇಕು ಅಂದರೆ ಎರಡು ಟ್ರಯಾಂಗಲ್ಸ್ನ ಕನ್ಸಿಡರ್ ಮಾಡಬೇಕು. ಯಾವುದು, ಯಾವುದಾದ್ರೂ ಎರಡು ಪಿ ಕ್ಯೂ ಆರ್, ಇದ್ರ ನಾಮಕರಣ ಏನು, ಇದ್ರ ಹೆಸರೇನು ಪಿ ಕ್ಯೂ ಆರ್, ಇದ್ರ ಹೆಸರೇನು ಎ ಬಿ ಸಿ. ಅರ್ಥ ಆಯ್ತೇನಪ್ಪ, ಪಿ ಕ್ಯೂ ಆರ್ ಯೂಶಲಿ ಕನ್ಫ್ಯೂಸ್ ಆಗಬಾರ್ದು ಅಂದರೆ ಈ ಕಡೆ ಬರ್ಕೊಳ್ಳೋಣ, ಪಿ ಕ್ಯೂ ಆರ್ ಆರ್ಡ್ರಾಗಿ ಬರ್ಕೊಳ್ಳೋಣ, ಅವಾಗ ನಮಗೆ ಕನ್ಫ್ಯೂಷನ್ ಆಗಲ್ಲ. ನೋಡು ಏನಪ್ಪ ಅಂತಂದರೆ, ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಅಂದರೆ ಯಾವುವು ಅನ್ನೋದು ತಲೆಗೆ ಬರಬೇಕು. ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಯಾವಪ್ಪ, ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಯಾವಪ್ಪ ಅಂತಂದರೆ, ಫಸ್ಟು ಇನ್ನೊಂದು ಕಂಡೀಷನ್ನು, ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಶುಡ್ ಬಿ ಈಕ್ವಲ್. ಇದು ಕಾಂಗ್ರೆಂಟಲ್ಲೂ ಸೇಮ್ ಕಂಡೀಷನ್ನು, ಸಿಮಿಲಾರಿಟಿಯಲ್ಲೂ ಸೇಮ್ ಕಂಡೀಷನ್ನು. ಏನಪ್ಪ ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್, ಯಾವ ಕರೆಸ್ಪಾಂಡಿಂಗ್ ಆ್ಯಂಗಲ್ಸು, ಆ್ಯಂಗಲ್ ಹೇಗೆ ಕರೆಸ್ಪಾಂಡಿಂಗ್ ಆ್ಯಂಗಲ್ ಯಾವುದು, ಆ್ಯಂಗಲ್ ಹೇಗೆ ಕರೆಸ್ಪಾಂಡಿಂಗ್ ಆ್ಯಂಗಲು, ಆ್ಯಂಗಲ್ ಪಿ. ಆ್ಯಂಗಲ್ ಹೇಗೆ ಕರೆಸ್ಪಾಂಡಿಂಗ್ ಆ್ಯಂಗಲು, ಆ್ಯಂಗಲ್ ಪಿ. ಆ್ಯಂಗಲ್ ಬಿಗೆ ಕರೆಸ್ಪಾಂಡಿಂಗ್ ಆ್ಯಂಗಲ್ ಯಾವುದಪ್ಪ, ಆ್ಯಂಗಲ್ ಬಿಗೆ ಕರೆಸ್ಪಾಂಡಿಂಗ್ ಆ್ಯಂಗಲು ಆ್ಯಂಗಲ್ ಕ್ಯೂ. ಆ್ಯಂಗಲ್ ಸಿಗೆ ಕರೆಸ್ಪಾಂಡಿಂಗ್ ಆ್ಯಂಗಲ್ ಯಾವುದಪ್ಪ, ಆ್ಯಂಗಲ್ ಸಿಗೆ ಕರೆಸ್ಪಾಂಡಿಂಗ್ ಆ್ಯಂಗಲು ಆ್ಯಂಗಲ್ ಆರ್. ನೋಡು ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್, ಇದು ಒಂದು ಮೇಜರ್ ಕಂಡೀಷನ್.
ಇದು ಒಂದು ಮೇಜರ್ ಕಂಡೀಷನ್. ಏನಕ್ಕಪ್ಪ ಅಂತಂದ್ರೆ ಎರಡು ಟ್ರಯಾಂಗಲ್ ಸಿಮಿಲರ್ ಇದಾವೆ ಅನ್ನೋದನ್ನ ನಾವು ಚೆಕ್ ಮಾಡ್ಬೇಕು ಅಂತಂದ್ರೆ ತಲೆಯಲ್ಲಿ ಏನ್ ಬರ್ಬೇಕು? ಯಾರಾದ್ರೂ ಪ್ರಶ್ನೆ ಕೇಳ್ತಾರೆ, ಏ ಎರಡು ಸಿಮಿಲರ್ ಇದಾವೆ ಏನೇನಪ್ಪ ಚೆಕ್ ಮಾಡ್ಕೋಬೇಕು ನಾವು ಅಂತಂದ್ರೆ, ಓಕೆ ಸೇಮ್ ಸೈಜ್ ಇರಬೇಕು, ಡಿಫ್ರೆಂಟ್ ಶೇಪ್ ಇರಬೇಕು, ಹಂಗಿದ್ದಾಗ ಸಿಮಿಲರ್ ಅಂತ ಕರಿತೀವಿ. ಆಮೇಲೆ ಅವು ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಏನಾದರೂ ಬಂದರೆ, ಈ ಫಿಟಿಂಗ್ ಟ್ರಯಾಂಗಲ್ ಇರ್ತೀವಿ ಅಂದರೆ ಅದರಲ್ಲಿ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಏನಾದರೂ ಸೇಮ್ ಇದೆ, ಆ್ಯಂಗಲ್ ಎ ಇಸ್ಕೊಂಡು ಆ್ಯಂಗಲ್ ಪಿ ಇತ್ತು, ಆ್ಯಂಗಲ್ ಬಿ ಇಸ್ಕೊಂಡು ಆ್ಯಂಗಲ್ ಕ್ಯೂ ಇತ್ತು, ಆ್ಯಂಗಲ್ ಸಿ ಇಸ್ಕೊಂಡು ಆ್ಯಂಗಲ್ ಆರ್ ಇತ್ತು ಅಂದರೆ ನಾವೇನು ಹೇಳ್ಬೋದು, ಅವು ಎರಡೂ ಟ್ರಯಾಂಗಲ್ಸು ಸಿಮಿಲರ್ ಅಂತ ಹೇಳ್ಬೋದು. ಹಾಗೆ ಒನ್ ಮೋರ್ ಕಂಡೀಷನ್ ಏನಿದೆ, ಒನ್ ಮೋರ್ ಕಂಡೀಷನ್ನು ಕರೆಸ್ಪಾಂಡಿಂಗ್ ಸೈಡ್ಸ್ ಶುಡ್ ಬಿ ಸೈಡ್ಸ್ ರೇಷಿಯೋ ಏನಪ್ಪ ರೇಷಿಯೋ ಶುಡ್ ಬಿ ಈಕ್ವಲ್. ಇದೇನಿದು ಇದ್ಯಾವ ಕಾನ್ಸೆಪ್ಟ್ ಇದು, ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷಿಯೋ ಶುಡ್ ಬಿ ಈಕ್ವಲ್. ಹೆಂಗೆ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷಿಯೋ ಶುಡ್ ಬಿ ಈಕ್ವಲ್ ಅಂದರೆ, ಇವಾಗ ಕರೆಸ್ಪಾಂಡಿಂಗ್ ಸೈಡ್ ಯಾವುದಪ್ಪ, ಎ ಬಿಗೆ ಕರೆಸ್ಪಾಂಡಿಂಗ್ ಸೈಡ್ ಯಾವುದು ಪಿ ಕ್ಯೂ. ಇದೀಗ ನಾನು ಇಲ್ಲ ಪಿ ಕ್ಯೂ ಬೈ ಎ ಬಿ ಮಾಡ್ತೀನಿ, ಇಲ್ಲ ಎ ಬಿ ಬೈ ಪಿ ಕ್ಯೂ ಮಾಡ್ತೀನಿ, ಆವಾಗ ಒಂದು ವ್ಯಾಲ್ಯೂ ಬರುತ್ತೆ. ಎಕ್ಸಾಂಪಲ್ ಇದು 2 ಸೆಂಟಿಮೀಟರ್ ಐತೆ, ಇದು 3 ಸೆಂಟಿಮೀಟರ್ ಐತೆ ಅಂತಂದಾಗ ಏನು ಬರುತ್ತೆ, ಅದು 2/3 ಆದರೂ ಬರ್ಕೋತೀನಿ ಅಥವಾ 3/2 ಆದರೂ ಬರ್ಕೋತೀನಿ. ಅಂದರೆ ಇನ್ ಜನರಲ್ ಬರ್ಕೋಬೋದು ಎ ಬಿ ಯಾವುದಾದ್ರು ಒಂದು ಟ್ರಯಾಂಗಲ್, ಫಸ್ಟ್ ಟ್ರಯಾಂಗಲ್ ಎ ಬಿ ಬೈ ಪಿ ಕ್ಯೂ ಮಾಡಿದಾಗ ಏನೋ ಒಂದು ವ್ಯಾಲ್ಯೂ ಬರುತ್ತೆ, ಯಾವುದೋ ಒಂದು ವ್ಯಾಲ್ಯೂ ಬರುತ್ತೆ, ಆ ವ್ಯಾಲ್ಯೂ ದಟ್ ಶುಡ್ ಬಿ ಈಕ್ವಲ್. ಮತ್ತು ಬಿ ಸಿ ಐತೆ ನೋಡಿದ್ರಲ್ಲಿ, ಈ ಬಿ ಸಿಗೆ ಕರೆಸ್ಪಾಂಡಿಂಗ್ ಸೈಡ್ ಯಾವುದು ಕ್ಯೂ ಆರ್, ಬಿ ಸಿ ಬಿ ಸಿ ಬರ್ಕೋತೀನಿ, ಬಿ ಸಿ ಮತ್ತು ಕ್ಯೂ ಆರ್ನ ಡಿವೈಡ್ ಮಾಡಿ ಅಂದರೆ ಕರೆಸ್ಪಾಂಡಿಂಗ್ ಸೈಡ್ಸ್ದು ರೇಷಿಯೋ. ಇದು ಕರೆಸ್ಪಾಂಡಿಂಗ್ ಸೈಡ್, ಒಂದು ಕರೆಸ್ಪಾಂಡಿಂಗ್ ಸೈಡ್ ರೇಷಿಯೋ, ಇದು ಇನ್ನೊಂದು ಕರೆಸ್ಪಾಂಡಿಂಗ್ ಸೈಡ್ ರೇಷಿಯೋ. ಇನ್ನೊಂದು ಯಾವುದೈತೆ ಮಿಕ್ಕಿರೋದು, ಎ ಸಿ ಬೈ ಕ್ಯೂ ಆರ್. ಒಬ್ಬ ಫ್ರೆಂಡು ನಿಮ್ಮದೇ ಒಬ್ಬ ಹುಚ್ಚು ಫ್ರೆಂಡ್ ಬರೀತಾನೆ, ಸರ್ ಎ ಬಿ ಬೈ ಪಿ ಕ್ಯೂ ಬರ್ಕೊಂಡೆ ಸರ್, ಇಸ್ ಈಕ್ವಲ್ ಟು ಕ್ಯೂ ಆರ್ ಬೈ ಬಿ ಸಿ ಬರ್ಕೊಂಡೆ ಸರ್. ತಪ್ಪು, ಹಿಂಗೆ ಬರ್ಕೊಳಂಗಿಲ್ಲ. ಯಾಕೆ ಅಂತಂದರೆ ಫಸ್ಟ್ ಟ್ರಯಾಂಗಲ್ ಕನ್ಸಿಡರ್ ಮಾಡ್ಕೊಂಡಿದ್ರೆ ನ್ಯೂಮರೇಟರಲ್ಲಿ ಫಸ್ಟ್ ಟ್ರಯಾಂಗಲ್ ಸೈಡ್ಸೇ ಇರಬೇಕು, ಡಿನೋಮಿನೇಟರಲ್ಲಿ ಸೆಕೆಂಡ್ ಟ್ರಯಾಂಗಲ್ ಸೈಡ್ಸೇ ಇರಬೇಕು. ಇನ್ನೊಬ್ಬ ಹೇಳ್ತೇನೆ, ಸರ್ ಪಿ ಕ್ಯೂ ಬೈ ಎ ಬಿ ಇಸ್ ಈಕ್ವಲ್ ಟು ಕ್ಯೂ ಆರ್ ಬೈ ಬಿ ಸಿ ಇಸ್ ಈಕ್ವಲ್ ಟು ಎ ಕಿ ಯಾವುದಪ್ಪ ಕ್ಯೂ ಆರ್ ಕ್ಯೂ ಆರ್ ಏನೋ ತಪ್ಪು ಬರ್ಕೊಂಡಿದ್ದೀವಲ್ಲೋ ಫಸ್ಟ್ಗೆ, ಇದು ಬಿ ಸಿ ಬೈ ಕ್ಯೂ ಆರ್ ಏನಪ್ಪ ಬಿ ಸಿ ಬೈ ಕ್ಯೂ ಆರ್, ಎ ಸಿ ಬೈ ಪಿ ಆರ್ ಅಲ್ವೇನ್ರೋ, ಎ ಸಿ ಬೈ ಪಿ ಆರ್ ಯಾವುದಪ್ಪ ಎ ಸಿ ಬೈ ಪಿ ಆರ್ ಸಾರಿ ಪಿ ಆರ್ ಯಾವುದಿದು ಹಂಗೆ ಕ್ಯೂ ಆರ್ ಬೈ ಬಿ ಸಿ ಆಯಿತು. ನೆಕ್ಸ್ಟ್ ಕ್ಯೂ ಆರ್ ಆಯಿತು, ಪಿ ಆರ್ ಯಾವುದು ಪಿ ಆರ್ ಬೈ ಎ ಸಿ ಈ ಥರ ಬರ್ಕೋಬೋದು ಸರ್ ಅಂತ ಕೇಳ್ತಾರೆ. ಹೌದಪ್ಪ ಇದು ರೈಟು ಇದು ರೈಟು, ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷಿಯೋ ಶುಡ್ ಬಿ ಈಕ್ವಲ್. ನೋಡು ಇದು ಕರೆಸ್ಪಾಂಡಿಂಗ್ ಸೈಡ್ ರೇಷಿಯೋನೇ, ಇದೂ ಕರೆಸ್ಪಾಂಡಿಂಗ್ ಸೈಡ್ ರೇಷಿಯೋನೇ, ಇವೆರಡು ಏನಾಗಿರಬೇಕು ಈಕ್ವಲ್. ಈ ಥರ ಬರ್ಕೊಳ್ಳೋಂಗಿಲ್ಲ. ಈ ಕರೆಸ್ಪಾಂಡ್ ನ್ಯೂಮರೇಟರಲ್ಲಿ ನ್ಯೂಮರೇಟರ್ ಟ್ರಯಾಂಗಲ್ ಯಾವುದಾದ್ರು ಒಂದು ಟ್ರಯಾಂಗಲ್ ಸೈಡ್ಸೇ ಇರಬೇಕು, ಅವೆರಡು ಇಂಟರ್ಚೇಂಜ್ ಆಗಬಾರ್ದು. ಇವೆರಡು ಕಂಡೀಷನ್ ಮೇಜರ್. ಸೊ ಟೋಟಲ್ ನಮ್ಮ ತಲೆಯಲ್ಲಿ ಎಷ್ಟು ಕಂಡೀಷನ್ ಇದೆ ಟೋಟಲ್? ಈಗ ಸಿಮಿಲಾರಿಟಿ ಅಂದರೆ ಸೇಮ್ ಶೇಪ್ ಇದೆ, ಡಿಫ್ರೆಂಟ್ ಸೈಜ್ ಇದೆ, ಇನ್ನೊಂದು ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್ ಇರಬೇಕು, ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷಿಯೋ ಶುಡ್ ಬಿ ಈಕ್ವಲ್. ಇಫ್ ಯು ಟೇಕ್ ಈ ಸೈಡ್ದು ಈ ಸೈಡ್ದು ರೇಷಿಯೋ ತಗೊಂಡಾಗ, ರೇಷಿಯೋ ಅಂತಂದರೆ ಒಂದು ಸೈಡಿಂದ ಇನ್ನೊಂದು ಸೈಡನ್ನ ಅಂದರೆ ಅದೇ ಕರೆಸ್ಪಾಂಡಿಂಗ್ ಸೈಡನ್ನ ಡಿವೈಡ್ ಮಾಡಿದ್ರೆ ಯಾವುದೋ ಒಂದು ವ್ಯಾಲ್ಯೂ ಬರುತ್ತೆ, ಆ ವ್ಯಾಲ್ಯೂ ಶುಡ್ ಬಿ ಈಕ್ವಲ್ ಟು ಇನ್ನೊಂದು ಕರೆಸ್ಪಾಂಡಿಂಗ್ ಸೈಡ್ ರೇಷಿಯೋ ತಗೊಂಡಾಗ ಆ ವ್ಯಾಲ್ಯೂನು ಸೇಮ್ ಬರಬೇಕು, ಮತ್ತೆ ಇನ್ನೊಂದು ಥರ್ಡ್ ಸೈಡ್ ರೇಷಿಯೋ ತಗೊಂಡಾಗ ಆ ವ್ಯಾಲ್ಯೂನು ಈಕ್ವಲ್ ಬಂದಾಗ ಮಾತ್ರ ನಾವು ಟ್ರಯಾಂಗಲ್ ನೋಡೋಕ್ಕೆ ಒಂದೇ ಥರ ಇದಾವಪ್ಪ, ಡಿಫ್ರೆಂಟ್ ಸೈಜ್ ಇದಾವಪ್ಪ ಅಂತ ಸಿಮಿಲರ್ ಇದಾವಪ್ಪ ಅಂತ ಹೇಳ್ಕೊಬೋದು. ಇಷ್ಟು ಸಿಮಿಲಾರಿಟಿ ಅನ್ನೋ ಕಾನ್ಸೆಪ್ಟು. ಸಿಮಿಲಾರಿಟಿ ಸಿಮಿಲಾರಿಟಿ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಏನು ಇವಾಗ ಟ್ರಯಾಂಗಲ್ಸ್ ಅಷ್ಟೇ ಅಲ್ಲ, ಯಾವುದೇ ಎರಡು ಸ್ಟ್ಯಾಂಡರ್ಡ್ ಫಿಗರ್ಸು ಸಿಮಿಲರ್ ಆಗಿರಬೇಕು ಅಂತಂದರೆ ಏನೆಲ್ಲ ಕಂಡೀಷನ್ಸ್ ಇರಬೇಕು? ಕಂಡೀಷನ್ಸ್ ಏನಪ್ಪ ಅಂತಂದರೆ ಏನು ಬರಿಬೋದು, ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಪಾಲಿಗಾನ್ ಬರ್ಕೋತೀನಿ, ಇದೊಂದು ಪಾಲಿಗಾನು ಅಂದರೆ ಹ್ಯಾವಿಂಗ್ ಮೆನಿ ಸೈಡ್ಸ್, ಪಾಲಿಂಗ್ ಅಂದರೆ ಹ್ಯಾವಿಂಗ್ ಮೆನಿ ಸೈಡ್ಸ್, ಇವೆರಡೂ ಒಂದೇ ಥರ ಇರೋಂತಹ ಪಾಲಿಗಾನ್ಸ್ನ ಬರ್ಕೊತೀನಿ ನಾನು, ಇದಕ್ಕೆ ನಾಮಕರಣ ಮಾಡ್ತೀನಿ ಎ ಬಿ ಸಿ ಡಿ, ಇದಕ್ಕೆ ಪಿ ಕ್ಯೂ ಆರ್ ಎಸ್. ಇವಾಗ ನೋಡಿ ಇವೆರಡು ಪಾಲಿಗಾನ್ಸು ಸಿಮಿಲರ್ ಇರಬೇಕು ಅಂತಂದರೆ, ನೋಡು ಸಿಮಿಲರ್ ಇರಬೇಕು ಅಂತಂದರೆ ಸೇಮ್ ಸೈಜ್ ಇರಬೇಕಲ್ಲ, ಸೇಮ್ ಶೇಪ್ ಇರಬೇಕು, ಸೇಮ್ ಡಿಫ್ರೆಂಟ್ ಸೈಜ್ ಇರಬೇಕು, ಸೇಮ್ ಶೇಪು ಡಿಫ್ರೆಂಟ್ ಸೈಜ್ ಇರಬೇಕು. ಹಾಗೆ ಮ್ಯಾಟ್ರ್ ಏನಪ್ಪ ಅಂತಂದರೆ ನಾವು ಸೆಂಟೆನ್ಸ್ ಹೇಳೋದಾದರೆ, ಇಫ್ ಟೂ ಪಾಲಿಗಾನ್ಸ್ ಆರ್ ಸಿಮಿಲರ್, ಅವೇನಾದರೂ ಇವೆರಡು ಸಿಮಿಲರ್ ಅಂತಂದರೆ ದೇರ್ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಏನಪ್ಪ ದೇರ್ ಕರೆಸ್ಪಾಂಡಿಂಗ್
angles should be equal. Should be equal. ಯಾವುದೇ ಪಾಲಿಗಾನ್ ಆಗಲಿ ಕರೆಸ್ಪಾಂಡಿಂಗ್ ಆಂಗಲ್ ಆಂಗಲ್ ಎಗೆ ಆಂಗಲ್ ಪಿ ಯಾವುದು ಆಂಗಲ್ ಎಗೆ ಆಂಗಲ್ ಎ ಇಸ್ ಈಕ್ವಲ್ ಟು ಆಂಗಲ್ ಪಿ ಕಮ ಆಂಗಲ್ ಬಿ ಇಸ್ ಈಕ್ವಲ್ ಟು ಆಂಗಲ್ ಕ್ಯೂ ಕಮ ಆಂಗಲ್ ಸಿ ಇಸ್ ಈಕ್ವಲ್ ಟು ಆಂಗಲ್ ಆರ್ ಕಮ ಆಂಗಲ್ ಡಿ ಇಸ್ ಈಕ್ವಲ್ ಟು ಆಂಗಲ್ ಎಸ್ ಯಾವುದಪ್ಪ ಆಂಗಲ್ ಎಸ್ ಆಮೇಲೆ ದೇರ್ ಕರೆಸ್ಪಾಂಡಿಂಗ್ ಆಂಗಲ್ ಶುಡ್ ಬಿ ಈಕ್ವಲ್ ಇನ್ನೊಂದೇನು ಕಂಡೀಷನ್ನು ಅಂತಂದರೆ ಇನ್ನೊಂದು ಕಂಡೀಷನ್ ಬಂದುಬಿಟ್ಟು ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ಈಗ ಎ ಬಿಗೆ ಕರೆಸ್ಪಾಂಡಿಂಗ್ ಸೈಡು ಪಿ ಕ್ಯೂ ಬಿ ಸಿಗೆ ಕರೆಸ್ಪಾಂಡಿಂಗ್ ಸೈಡು ಕ್ಯೂ ಆರು ಡಿ ಸಿಗೆ ಕರೆಸ್ಪಾಂಡಿಂಗ್ ಸೈಡು ಎಸ್ ಆರು ಆಮೇಲೆ ಎ ಡಿಗೆ ಕರೆಸ್ಪಾಂಡಿಂಗ್ ಸೈಡು ಪಿ ಎಸ್ಸು ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ಶುಡ್ ಬಿ ಇನ್ ದ ಸೇಮ್ ರೇಷೋ ದೇರ್ ಅಂದರೆ ನಾವು ಅದಕ್ಕೇನಾದರೂ ಕರೆಸ್ಪಾಂಡಿಂಗ್ ಸೈಡ್ಸಿಗೆ ರೇಷೋ ತಗೊಂಡಾಗ ಅವು ವ್ಯಾಲ್ಯೂಸ್ ಬರೋ ರೇಷೋ ವ್ಯಾಲ್ಯೂಸು ಈಕ್ವಲ್ ಇರಬೇಕು ಏನಪ್ಪ ಅಂತಂದರೆ ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಶುಡ್ ಬಿ ಈಕ್ವಲ್ ಏನಿರಬೇಕು ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಶುಡ್ ಬಿ ಈಕ್ವಲ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋಸ್ ಅಂದರೆ ಎ ಬಿಗೆ ಎ ಬಿ ಬೈ ಪಿ ಕ್ಯೂ ಇಸ್ ಈಕ್ವಲ್ ಟು ದಿಸ್ ಶುಡ್ ಬಿ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ದಿಸ್ ಶುಡ್ ಬಿ ಈಕ್ವಲ್ ಟು ಡಿ ಸಿ ಬೈ ಎಸ್ ಆರ್ ದಿಸ್ ಶುಡ್ ಬಿ ಈಕ್ವಲ್ ಟು ಎ ಡಿ ಬೈ ಯಾವುದಪ್ಪ ಪಿ ಎಸ್ ಈ ಥರ ನಾವು ನೋಡ್ತಾ ಹೋಗ್ಬೋದು ಯಾವುದೇ ಎರಡು ಪಾಲಿಗನ್ಸ್ ಯಾವುದೇ ಎರಡು ಫಿಗರ್ಸು ಸಿಮಿಲರ್ ಇದ್ದಾವೆ ಅಂತಂದರೆ ದೇರ್ ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್ ಆ್ಯಂಡ್ ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಶುಡ್ ಬಿ ಇನ್ ಈಕ್ವಲ್ ನೋಡು ಅಬ್ಸರ್ವ್ ಮಾಡ್ತಾ ಇದ್ದೀವಲ್ವ ಹಾಗೆ ನಾವು ಒಂದು ಆ್ಯಕ್ಟಿವಿಟಿನ ಸ್ಟಡಿ ಮಾಡ್ತಾ ಹೋಗೋಣ ಏನಪ್ಪ ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿನ ಸ್ಟಡಿ ಮಾಡೋಣ ಏನು ಸಿಮಿಲಾರಿಟಿ ಆಲ್ರೆಡಿ ನಮ್ಮ ಹತ್ರ ಇವಾಗ ಸಿಮಿಲಾರಿಟಿ ಆಫ್ ಎರಡು ಟ್ರಯಾಂಗಲ್ ಟೂ ಟ್ರಯಾಂಗಲ್ಸ್ ಯಾವುದು ಬರ್ಕೊಂಬಿಡೋಣ ಒಂದು ಟ್ರಯಾಂಗಲ್ಲು ಎ ಬಿ ಸಿ ಇನ್ನೊಂದು ಟ್ರಯಾಂಗಲ್ಲು ಪಿ ಕ್ಯೂ ಆರ್ ನಾಪ್ಕ ಇದೆ ತಾನೇ ಎ ಬಿ ಸಿ ಮತ್ತು ಪಿ ಕ್ಯೂ ಆರ್ ಇವೆರಡು ಟ್ರಯಾಂಗಲ್ಸ್ ಇದೆ ಅವು ಸಿಮಿಲರ್ ಇರಬೇಕು ಯಾವುದೇ ಎರಡು ಟ್ರಯಾಂಗಲ್ ಸಿಮಿಲರ್ ಇರಬೇಕು ಅಂದರೆ ನಮಗೆ ಕಂಡೀಷನ್ ಫಸ್ಟ್ ಗೊತ್ತಿದೆ ಆ್ಯಂಗಲ್ ಎ ಇಸ್ ಈಕ್ವಲ್ ಟು ಆ್ಯಂಗಲ್ ಪಿ ಆ್ಯಂಗಲ್ ಬಿ ಇಸ್ ಈಕ್ವಲ್ ಟು ಆ್ಯಂಗಲ್ ಕ್ಯೂ ಆ್ಯಂಗಲ್ ಸಿ ಇಸ್ ಈಕ್ವಲ್ ಟು ಆ್ಯಂಗಲ್ ಆರ್ ಇಷ್ಟು ಇದು ಏನಪ್ಪ ಅಂದರೆ ಒಂದು ಫಸ್ಟ್ ಕಂಡೀಷನ್ ನಮಗೆ ಗೊತ್ತಿದೆ ಕರೆಸ್ಪಾಂಡಿಂಗ್ ಸೈಡ್ ಶುಡ್ ಬಿ ಸಾರಿ ಕರೆಸ್ಪಾಂಡಿಂಗ್ ಆ್ಯಂಗಲ್ ಶುಡ್ ಬಿ ಈಕ್ವಲ್ ಆ್ಯಂಗಲ್ಸು ಎಂಥ ಆ್ಯಂಗಲ್ಸು ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಶುಡ್ ಬಿ ಈಕ್ವಲ್ ಸಿ ಎ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಆರ್ ಈಕ್ವಲ್ ಹಾಗೆ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋಸ್ ಶುಡ್ ಬಿ ಈಕ್ವಲ್ ದ ರೇಷ್ಯೋಸ್ ಯಾವು ಎ ಬಿ ಬೈ ಪಿ ಕ್ಯೂ ಕಮ ಬಿ ಸಿ ದಟ್ ಶುಡ್ ಬಿ ಈಕ್ವಲ್ ಟು ನಾಟ್ ಕಾಮ ದಟ್ ಶುಡ್ ಬಿ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ದಟ್ ಶುಡ್ ಬಿ ಈಕ್ವಲ್ ಟು ಎ ಸಿ ಬೈ ಪಿ ಆರ್ ಎ ಸಿ ಬೈ ಪಿ ಆರ್ ಇದು ನಾವು ಎರಡನೇ ಕಂಡೀಷನ್ನು ತಿಳ್ಕೊಂಡ್ವಿ ಏನು ಎರಡು ಟ್ರಯಾಂಗಲ್ಸು ಸಿಮಿಲರ್ ಇರಬೇಕಂತಂದರೆ ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಶುಡ್ ಬಿ ಈಕ್ವಲ್ ಕರೆಸ್ಪಾಂಡಿಂಗ್ ಸೈಡ್ಸ್ ರೇಷ್ಯೋ ಶುಡ್ ಬಿ ಈಕ್ವಲ್ ಟು ಒನ್ ಅನದರ್ ಹಾಗೆ ಇದ್ರ ಜೊತೆಗೆ ನಾವು ನೆಕ್ಸ್ಟ್ ಈ ಈ ಕಂಪ್ಲೀಟ್ ಚಾಪ್ಟರ್ ತುಂಬ ಇವಷ್ಟೇ ಗೊತ್ತಿದ್ರೆ ಸಾಕ ಮುಂದೆ ಯಾವುದೆಲ್ಲ ಕಂಡೀಷನ್ಸ್ ಇದೆ ಅಂದರೆ ಎರಡು ಟ್ರಯಾಂಗಲ್ ಸಿಮಿಲಾರಿಟಿ ಇರಬೇಕಂದ್ರೆ ಇಷ್ಟೊಂದೆಲ್ಲ ಬೇಕಿಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿದ್ರೂ ಸಾಕು ಇನ್ನೊಂದು ಕಂಡೀಷನ್ ಯಾವುದಪ್ಪ ಕಂಡೀಷನ್ ಯಾವುದು ಅಂತಂದರೆ ಈಗ ಎಕ್ಸಾಂಪಲ್ಲು ನಾನು ಒಂದು ಲೈನ್ ಹೇಳಿತೀನಿ ಹಿಂಗೆ ಈ ಥರ ಲೈನ್ ಡ್ರಾ ಮಾಡ್ತೀನಿ ಆಮೇಲೆ ಇನ್ನೊಂದು ಲೈನ್ ಈ ಥರ ಇನ್ನೊಂದು ಡ್ರಾ ಮಾಡ್ತೀನಿ ಇದಕ್ಕೆ ನಾಮಕರಣ ಮಾಡೋಣ ಇದಕ್ಕೆ ಓ ಇದು ಎಕ್ಸ್ ಲೈನು ಇದಕ್ಕೆ ಓ ವೈ ಲೈನು ಈ ಥರ ಇದೆ ಇದರಾಗೆ ನಾನೇನು ಮಾಡ್ತೀನಿ ಈಕ್ವಲ್ ಪಾರ್ಟ್ಸಾಗಿ ಡಿವೈಡ್ ಮಾಡ್ತಾ ಹೋಗ್ತೀನಿ ಒಂದು ಇಲ್ಲಿ ಪಾಯಿಂಟ್ ಮಾಡ್ತೀನಿ ಇದು ಪಿ ಅಂತ ತಗೊತೀನಿ ಇನ್ನೊಂದು ಪಾಯಿಂಟ್ ಇಲ್ಲಿ ಈಕ್ವಲ್ ಪಾರ್ಟ್ ಓ ಪಿ ಆಮೇಲೆ ಕ್ಯೂ ತಗೊತೀನಿ ಆಮೇಲೆ ಇನ್ನೊಂದು ಪಾಯಿಂಟ್ ಆರ್ ತಗೊತೀನಿ ಆಮೇಲೆ ಎಸ್ ತಗೊತೀನಿ ಹಾಗೆ ಹೀಗೆ ಇರಲಿ ನೋಡು ಇಲ್ಲಿ ನಾನೇನು ಮಾಡ್ತೀನಿ ಅದು ಹೆಂಗಪ್ಪ ಅಂದರೆ ಓ ಪಿ ಇಸ್ ಈಕ್ವಲ್ ಟು ಪಿ ಕ್ಯೂ ಇಸ್ ಈಕ್ವಲ್ ಟು ಕ್ಯೂ ಆರ್ ಅಂದರೆ ಈಕ್ವಲ್ ಓ ಪಿ ಇಸ್ ಈಕ್ವಲ್ ಟು ಪಿ ಕ್ಯೂ ಇಸ್ ಈಕ್ವಲ್ ಟು ಕ್ಯೂ ಆರ್ ಇಸ್ ಈಕ್ವಲ್ ಟು ಆರ್ ಎಸ್
ಯಾವುದೋ ಒಂದು ಲೈನು, ಯಾವುದೋ ಒಂದು ಲೈನು ಎಲ್ಲಿಂದ ಕ್ಯೂ ಆರ್ ಇಂದ ಹಿಡಿದ್ಬಿಟ್ಟು ಒಂದು ಲೈನ್ ಹಿಂಗೆ ಡ್ರಾ ಮಾಡ್ತೀನಿ ನಾನು. ಯಾವುದಕ್ಕೆ? ವಿಚ್ ಕಟ್ಸ್ ದಿ ಓ ಎಕ್ಸ್ ಲೈನ್. ಒಂದು ಲೈನ್ನ ಸ್ಟ್ರೈಟ್ ಲೈನ್ನ ಹಿಂಗೆ ಡ್ರಾ ಮಾಡ್ತೀನಿ. ಹಾಗೆ ಎಸ್ ಇಂದ ಸಮೇತ ನಾನೇನು ಮಾಡ್ತೀನಿ, ಒಂದು ಪ್ಯಾರಲಲ್ ಲೈನ್ನ. ಯಾವುದಕ್ಕೆ? ಕ್ಯೂ ಇವಾಗ ಆರ್ ಇಂದ ಇದಕ್ಕೆ ಯಾವುದು ಎ ಅಂತ ನಾಮಕರಣ ಮಾಡೋಣ. ಆರಿಂದ ಎಗೆ ಒಂದು ಲೈನ್ ಎಳೆದಿದ್ದೀವಿ. ಹಂಗೆ ಎಸ್ ಇಂದ ಆರ್ ಎಗೆ ಪ್ಯಾರಲಲ್ ಆಗಿ ಒಂದು ಲೈನು ಓ ಎಕ್ಸ್, ಯಾವುದು ಓ ಎಕ್ಸ್ನ ಕಟ್ ಮಾಡೋ ಥರ ಒಂದು ಲೈನ್ ಎಳಿತೀನಿ. ಇದನ್ನು ಬಿ ಅಂದರೆ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಎಷ್ಟು ಪಾಯಿಂಟ್ ಇದೆ, ಇದು ಒಂದು ಸೆಂಟಿಮೀಟ್ರ್, ಇದೊಂದು ಸೆಂಟಿಮೀಟ್ರ್, ಇದೊಂದು ಸೆಂಟಿಮೀಟ್ರ್, ಇದೊಂದು ಸೆಂಟಿಮೀಟ್ರ್ ಅಂತಂದರೆ ನಾವು ರೇಷೋ ತಗೊಂಡಾಗ ಯಾವುದು ಇದು ಯಾವುದು ಟ್ರಯಾಂಗಲ್ ಯಾವುದು ಬರುತ್ತೆ, ಓ ಆರ್ ಎ ಟ್ರಯಾಂಗಲ್. ಯಾವುದು ಎರಡು ಟ್ರಯಾಂಗಲ್ ಕಾಣ್ತಿದೆ, ಓ ಆರ್ ಎ ಟ್ರಯಾಂಗಲ್ ಯಾವುದು ಕಾಣ್ತಿದೆ, ಓ ಆರ್ ಎ ಯಾವುದು ಹೇಳು, ಓ ಆರ್ ಎ. ಇನ್ನೊಂದು ಟ್ರಯಾಂಗಲ್ ಯಾವುದು ಕಾಣ್ತಿದೆ, ಓ ಎಸ್ ಬಿ. ಯಾವುದು ಅಂಡ್ ಟ್ರಯಾಂಗಲ್ ಓ ಎಸ್ ಬಿ ಕಾಣ್ತಿದ್ದಲ್ಲಪ್ಪ. ಅದರಲ್ಲಿ ಸೈಡ್ಸ್ ರೇಷೋ ಕಾಣ್ರೆ ಅಂದರೆ ಓ ಆರ್ ಬೈ ಆರ್ ಎಸ್ ತಗೊಂಡ್ರೆ ನೋಡು, ಸೈಡ್ಸ್ ರೇಷೋ ಅಂತ ತಗೊಂಡ್ರೆ ನೋಡು, ಓ ಆರ್ ಬೈ ಆರ್ ಎಸ್ ತಗೊಂಡ್ರೆ ಎಷ್ಟು ಬಂತು, 3/1 ಆಯಿತು. ಇದು ಓ ಆರ್ ಎಷ್ಟಿದೆ, 1, 2, 3 ಇದೆ. ಆರ್ ಎಸ್ ಎಷ್ಟಿದೆ, 1 ಸೆಂಟಿಮೀಟ್ರ್. ದಟ್ ಶುಡ್ ಬಿ ಈಕ್ವಲ್ ಟು ಹೆಂಗೆ, ಓ ಎ ಬೈ ಎ ಬಿ. ಓ ಎ ಬೈ ಎ ಬಿ ಅಂದರೆ ನೀವು ಮೆಷರ್ ಮಾಡಿ ನೋಡಬೇಕು ನಿಮ್ಮ ಬುಕ್ಸಲ್ಲಿ ಈ ಥರ ಒಂದು ಸ್ಟ್ಯಾಂಡರ್ಡ್ ಆ್ಯಂಗಲ್ ಹಾಕ್ಬಿಟ್ಟು ಇದನ್ನು ಮೆಷರ್ ಮಾಡಿ ನೋಡಿ, ಆಮೇಲೆ ಓ ಎ ಬೈ ಎ ಬಿ ಮಾಡಿದಾಗ ಶುಡ್ ಬಿ ಎಕ್ಸಾಕ್ಟ್ಲಿ ಈಕ್ವಲ್ ಟು 3 ಬರುತ್ತೆ. ಬೇಕಾದರೆ ನೋಟ್ಬುಕ್ಕಲ್ಲಿ ಹಾಕ್ಬಿಟ್ಟು ಪ್ರಾಕ್ಟಿಕಲಿಗೆ ನಾನು ಹೇಳೋದೆಲ್ಲ ನಿಜನೋ ಅಲ್ವೋ ಅನ್ನೋದನ್ನ ಚೆಕ್ ಮಾಡಬೇಕು. ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಇದು ಏನಪ್ಪ ಕಾರಣ ಅಂತಂದರೆ, ಇದನ್ನೇ ನಾವು ಬೇಸಿಕ್ ಪ್ರಪೋರ್ಷನಾಲ್ಟಿ ಥಿಯರಮ್ ಅಂತ ಕರ್ಕೊಂಡಿದ್ದು. ಏನು ಹೇಳು, ಬೇಸಿಕ್ ಪ್ರಪೋರ್ಷನಾಲ್ಟಿ ಥಿಯರಮ್. ನಾವು ಮುಂದೆ ಹೋಗೋಣ, ಬೇಸಿಕ್ ಪ್ರಪೋರ್ಷನಾಲ್ಟಿ ಥಿಯರಮ್.